ಸಾಧ್ಯ ಇಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ. ಭಾರಿ ಉಪದ್ರವ ಮಾರಾಯ. ಅದೇನ್ ಸಾಧ್ಯ ಇಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ. ಅದೇನ್ ಬಿಡ್ಸಿ ಹೇಳಿ. ಸ್ವಲ್ಪ ವಿಷ ಕುಡಿತೀರಾ? ವಿಷನ? ನಿಮ್ಗ? ನನಗ ಎಂತ, ನಾನು ಸತ್ತರೆ ನಿಮಗೆ ಸಮವ? ನಾನು ಹೇಳಿದ್ದು ನನಗಲ್ಲ, ಅಡಿಗೆ ಮನೆಯಲ್ಲಿ ಇರಿಗಳ ಫ್ಯಾಮಿಲಿಯೇ ಇದೆ, ಅದಕ್ಕೆ ಹಾಕಲೇಕೆ. ಅಷ್ಟೇನಾ? ಎಂತ ಅಷ್ಟೇನಾ, ನಾನು ಅವತ್ತಿನಿಂದ ಹೇಳ್ತಾ ಇದ್ದೇನೆ, ಒಂದು ಲಗ್ನ ಆಗಿ ಲಗ್ನ ಆಗಿಂತ ನನ್ನ ಮಾತೆ ಕೇಳುವುದಿಲ್ಲ ನೀವು. ನೀವಿರ್ಬೇಕಾದ್ರೆ ನಾನ್ ಯಾಕೆ ಮದುವೆ ಆಗ್ಲಿ? ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಹೇಳಿದ್ದು ನೀವು ಹೆಣ್ಣನ್ನು ಲಗ್ನ ಆಗಿ ಅಂತ. ಸರಿ ಆಗೋಣ ಬಿಡಿ, ಟೈಮ್ ಆಯ್ತು. ಅಲ್ಲ ರಾಯ್ರೆ, ಎಂತ ಟೈಮ್ ಆಯ್ತು, ನನ್ನ ಮಾತು ಕೇಳಿ. ಬರ್ತೀನಿ. ಅಲ್ಲ ಅಲ್ಲ, ಎಂತ ಬರ್ತೀನಿ, ಎಂತ ಬರ್ತೀನಿ? ಈ ಜನಕ್ಕೆ ಬುದ್ಧಿ ಬರುವುದು ಯಾವಾಗ? ಈ ಮನೆಗೆ ಹೆಣ್ಣು ಬರುವುದು ಯಾವಾಗ? ನನಗೆ ಅಡಿಗೆ ಮನೆಯಲ್ಲಿ ರೆಸ್ಟ್ ಸಿಗುವುದು ಯಾವಾಗ? ಆ ಕೃಷ್ಣ ಪರಮಾತ್ಮನೇ ಬಲ್ಲ. ಹಲೋ, ಅವರು 11 ಬರ್ತಾರ್ರಿ, ನೀವು 12 ಬರ್ರಿ. ಹಾ, ಗುಡ್ ಮಾರ್ನಿಂಗ್ ರೀ ಸರ. ಗುಡ್ ಮಾರ್ನಿಂಗ್. ಓಕೆ ಮೇಡಮ್, ನಿಮ್ಮ ಹೆಸರು ಮೇಡಮ್? ನಿರ್ಮಲ. ಓಕೆ. ನಮಸ್ಕಾರ ರೇಣುಕಾ ಮಳಗಿ ಅವ್ರಿಗೆ. ಓ ನಮಸ್ಕಾರ ರೀ ಮಾಧುರಿ ಅವರ, ಸರಿ ಆ ಟೈಮಿಗೆ ಬಂದಿರಿ. ಏನಿವತ್ತು ಬಹಳ ಚಲೋ ಕಾಣಿಸಕತ್ತೀರಿ. ನಿಮ್ದ ಅಪಾಯಿಂಟ್ಮೆಂಟ್, ಹೋಗ್ರಿ ಒಳಗ್ ಹೋಗ್ರಿ. ಥ್ಯಾಂಕ್ಸ್ ರೀ. ನಮಸ್ಕಾರ ಸರ್. ನಮಸ್ತೆ. ಏನು ಮತ್ತೆ ಸಮಸ್ಯೆನಾ? ಹೌದು ಸರ್, ಇದುವರೆಗೂ ಇದ್ದ ಸಮಸ್ಯೆ ಈಗಿಲ್ಲ, ಆದ್ರೆ ಈಗೀಗ ಅವರು ನನಗೆ ಸಮಾಧಾನ ಆಗೋ ರೀತಿಯಲ್ಲಿ ಪ್ರೀತಿ ಮಾಡ್ತಾ ಇಲ್ಲ. ಬಹುಶಃ ಬೇರೆ ಹುಡುಗಿ ಜೊತೆ ಸಂಬಂಧ ಇರ್ಬೇಕು ಅನ್ಸುತ್ತೆ. ನೋಡಿ ಮಾಧವಿ ಅವರೇ, ನಿಮ್ ಗಂಡ ನನಗೆ ಚೆನ್ನಾಗ್ ಗೊತ್ತು, ಆತ ಅಂಥವನಲ್ಲ. ನಿಮ್ಗೇನ್ ಸಮಸ್ಯೆ ಅಂತ ಚೆಕ್ ಮಾಡ್ತೀನಿ, ಬನ್ನಿ ಬನ್ನಿ. ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಲ್ವಾ, ಪ್ಲೀಸ್ ಕೋಆಪರೇಟ್. ನಿಮ್ಗೇನು ಸಮಸ್ಯೆನೇ ಇಲ್ಲ. ಹಾಗಂತೀರಾ? ಇದು ಗಂಡು ಮತ್ತು ಹೆಣ್ಣು ಪರಸ್ಪರ ಸ್ಪಂದಿಸೋದ್ರಲ್ಲಿ ಏನಾದ್ರೂ ಲೋಪ ಇರಬಹುದು ಅನ್ಸತ್ತೆ. ನಿಮ್ದು ಒಂಥರ ಚಿಕಿತ್ಸೆನೆ ಬಿಡಿ. ನೋಡಿ, ಈಗದೆಲ್ಲ ಚರ್ಚೆ ಬೇಡ. ಮೊದಲು ನಿಮ್ ಮನೆಗ್ ಹೋಗಿ ನಾನ್ ಹೇಳ್ದಾಗೆಲ್ಲ ಮಾಡಿ, ಆಮೇಲೆ ಅದ್ರ ಪ್ರಭಾವ ಏನು ಅಂತ ಫೋನ್ ಮಾಡಿ ತಿಳಿಸಿ. ಓಕೆ ಡಾಕ್ಟರ್. ಓಕೆ ಬರ್ತೀನಿ. ಬರ್ತೀನಿ. ಆಯ್ತ್ರಿ ಬರ್ರಿ. ಬಾಯ್. ಆ ಬಾಯ್. ಸರ ಏನ್ ಬೇಕು ಹೇಳು. ಅಲ್ರಿ ಸರ, ಎಲ್ರ ಸಮಸ್ಯೆನು ಸರಿ ಮಾಡ್ತೀರಿ, ಆದ್ರ ನನ್ ಸಮಸ್ಯೆನ್ ಮಾತ್ರ ಸರಿ ಮಾಡ್ಲಿ ನೋಡ್ರಿ. ಅರ್ಥ ಆಗ್ಲಿಲ್ಲ, ಏನ್ ನಿನ್ ಸಮಸ್ಯೆ? ನನ್ ಸಮಸ್ಯೆ ನಿಮಗ್ ಗೊತ್ತಾಯ್ತಲ್ರಿ ಸರ. ಮೊದ್ಲು ನಾನ್ ಹೇಳೋದನ್ನ ನೀ ಕೇಳು. ಈ ವಿಷಯದಾಗ ನೀವ್ ಹೇಳ್ದಂಗ್ ಕೇಳ್ತೀನ್ರಿ, ಆದ್ರ ನನ್ ಸರ್ದಿ ಯಾವಾಗ ಬರ್ತೈತ? ಏನಂದ್ರಿ? ಏನಿಲ್ಲ ಬಿಡ್ರಿ ಸರ. ಪೇಷಂಟ್ ಚೆಕಪ್ ರೂಮ್ದು ಡೋರ್ ಲಾಕ್ ಕಿತ್ತೋಗಿ ಎಷ್ಟ್ ದಿನ ಆಗಿದೆ? ಆ ಕಾರ್ಪೆಂಟರ್ ನ ಕರೆಸಿ. ಓಕೆ, ಫಸ್ಟ್ ಅದನ್ನ ರೆಡಿ ಮಾಡಿಸಿ. ಅಯ್ಯ ಶಿವನ, ಅದ ನನ್ ಸಿನಿಮಾ ಥಿಯೇಟರ್, ಅದನ್ ಮುಚ್ಚಿದ್ರ ನನ್ ಎಲ್ಲ ಕಲರ್ ಸಿನಿಮಾನು ಮಣ್ಣಾಗ್ತವಲ್ಲೋ ಶಿವನ. ಅದ್ ಹಂಗ ಇರ್ಲಿ ಬಿಡ್ರಿ. ಏನಂದ್ರಿ? ಏನಿಲ್ಲ ಬಿಡ್ರಿ ಸರ. ನಿಮ್ದೊಳ್ಳೆ
ಹಲೋ ಹಲೋ ಡಾಕ್ಟ್ರೇ, ನೀವು ಕೊಟ್ಟ ಚಿಕಿತ್ಸೆ ತುಂಬಾನೇ ಕೆಲಸ ಮಾಡ್ತು. ಇವತ್ತು ನಮ್ಮ ಯಜಮಾನ್ರು ನನ್ನ ಜೊತೆ ತುಂಬಾ ಸಂತೋಷವಾಗಿದ್ರು. ತುಂಬಾ ಥ್ಯಾಂಕ್ಸ್ ಡಾಕ್ಟರ್. ಓಕೆ, ಒಳ್ಳೇದಾಗ್ಲಿ. ಗುಡ್ ನೈಟ್. ಗುಡ್ ನೈಟ್. ಜಾಗಿರ್ದಾರ್. ನಿಮ್ ಹೆಸರು? ಮದನ್, ಡಾಕ್ಟರ್ ಮದನ್. ಓ, ವಾಟ್ ಎ ನೈಸ್ ನೇಮ್. ನಿಮ್ಮ ಈ ಸ್ಮಾರ್ಟ್ ಪರ್ಸನಾಲಿಟಿಗೆ ಅದೆಷ್ಟು ಸಣ್ಣ ಹೆಸರು. ಅದು ಮದನ್ ಅಲ್ಲ, ಮದನ. ನಿಶಾ, ಈವನ್ ಯು ಟು ಲುಕ್ ವೆರಿ ಪ್ರಿಟಿ. ಥ್ಯಾಂಕ್ ಯು. ನಮ್ಮೂರು ಮಂಗಳೂರು. ಎಂ ಬಿ ಎಗೆ ಈ ಊರಿನ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಆದರೆ ಈ ಊರು ಹೊಸ್ತು. ಸದ್ಯಕ್ಕೆ ಹೋಟೆಲಲ್ಲಿ ಉಳ್ಕೊಂಡಿದ್ದೀನಿ. ಪಿ ಜಿ ಹುಡುಕ್ತಾ ಇದ್ದೀನಿ. ಓ, ಹಾಗಾದರೆ ಅನ್ಮ್ಯಾರಿಡ್? ಇನ್ನೂ ಮದುವೆ ಗಿದುವೆ? ಇನ್ನೂ ಇಲ್ಲ. ಏನು ಯೋಚಿಸ್ತಾ ಇದ್ದೀರಾ? ನಥಿಂಗ್, ನಥಿಂಗ್, ನಥಿಂಗ್. ಹಾಗಾದರೆ ನನಗೆ ಇಲ್ಲಿ ಪಿ ಜಿಗೆ ಸೇರಿಸೋದಕ್ಕೆ ಹೆಲ್ಪ್ ಮಾಡ್ತೀರಾ? ಯಾ, ಶೋರ್, ವೈ ನಾಟ್. ಹೋಗೋಣ. ಹಾಂ, ಬನ್ನಿ. ಬೈ ದಿ ಬೈ, ಥ್ಯಾಂಕ್ ಯು. ಓಕೆ. ನಿಶಾ, ನಿಮ್ಮ ಹೋಟ್ಲಿಗೆ ಹೋಗಬೇಕಾದ್ರೆ ನಮ್ಮ ಮನೆ ಕ್ರಾಸ್ ಮಾಡಿಕೊಂಡೇ ಹೋಗಬೇಕು. ವೈ ಡೋಂಟ್ ಯು ಕಮ್ ಟು ಮೈ ಹೌಸ್? ನಿಮ್ಮ ಮನೆಗಾ? ಎಸ್. ಅಲ್ಲ, ನಾನು ನಿಮ್ಮ ಮನೆಗೆ ಬಂದರೆ ನಮ್ಮ ಮನೇಲಿ ನಾನೊಬ್ಬನೇ ಇರೋದು. ಐ ಆಮ್ ಸ್ಟಿಲ್ ಅ ಬ್ಯಾಚುಲರ್, ಯು ನೋ. ಇನ್ನು ನನಗೆ ಮದುವೆನೂ ಆಗಿಲ್ಲ. ಹಾಗಾದ್ರೆ ನಿಮ್ಗೆ ತುಂಬಾ ಗರ್ಲ್ ಫ್ರೆಂಡ್ಸ್ ಇರಬೇಕು ಅಲ್ವಾ? ಎಸ್, ಇದಾರೆ, ತುಂಬಾ ಜನ ಇದ್ದಾರೆ. ಅಂದ್ರೆ ಗರ್ಲ್ ಪೇಷಂಟ್ಸ್ ಇದಾರೆ ಅಂತ. ವಾಟ್ ಎ ಜೋಕ್. ಈಗ ನಮ್ಮ ಮನೆಗೆ ಬರೋಕೆ ಏನಾದರೂ ಅಭ್ಯಂತರ? ಅಬ್ಸಲ್ಯೂಟ್ಲಿ ನಾಟ್. ಬೈ ದಿ ಬೈ ಮದನ್, ನೀವು ಡಾಕ್ಟರ್ ಅಂದ್ರಲ್ವಾ? ಯಾವ್ದ್ರಲ್ಲಿ ನೀವು ಸ್ಪೆಷಲೈಸ್? ಐ ಆಮ್ ಎ ಸೆಕ್ಸಾಲಜಿಸ್ಟ್. ಓ, ಲೈಂಗಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡೋನು. ನಿಮ್ಮ ಹತ್ರ ಲೈಂಗಿಕ ಸಮಸ್ಯೆ ಅಂತ ಬಂದ್ರೆ ಎಷ್ಟು ದಿನ ತಗೋತೀರಾ ಪರಿಹಾರ ಕೊಡಕ್ಕೆ? ವಾಟ್ ಎ ಜೋಕ್. ಬನ್ನಿ, ಮನೆ ಹತ್ರ ಬಂತು. ಉಡುಪಿ ಕೃಷ್ಣ, ಅಂತೂ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿಯಲ್ಲ. ನಮ್ಮ ಯಜಮಾನರಿಗೆ ಒಳ್ಳೆ ಜೋಡಿ. ಕೃಷ್ಣ, ಕೃಷ್ಣ, ಕೃಷ್ಣ. ಪ್ಲೀಸ್. ವಾಟ್ ಎ ವಂಡರ್ಫುಲ್ ಹೌಸ್. ದಿಸ್ ಇಸ್ ಮೈ ಒನ್ ಅಂಡ್ ಓನ್ಲಿ ಸ್ವೀಟ್ ಬಂಗ್ಲೋ. ಹೌ ಡಸ್ ಇಟ್ ಲುಕ್? ವೆರಿ ನೈಸ್. ಪ್ಲೀಸ್ ಸಿಟ್ ಡೌನ್. ಥ್ಯಾಂಕ್ ಯು. ಕಾಫಿ ಆಗುತ್ತಾ ಇಲ್ಲ? ನಂಗೆ ಹಾಟ್ ಹಾಟ್ ಕಾಫಿ ಅಂದ್ರೆ ತುಂಬಾ ಇಷ್ಟ. ಭಟ್ರೆ,
ಅರೆ ನಾನೇನು ಹೇಳಲಿಲ್ಲ, ಕಾಫಿ ತಂದ್ಬಿಡ್ರಿ. ನೋಡಿ ರಾಯ್ರೆ, ಯಾರ್ಯಾರಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತುಂಟು. ಅದಕ್ಕೆ ಬಿಸಿ ಬಿಸಿ ಕಾಫಿ ತಂದಿದ್ದೇನೆ, ತೆಗೆದುಕೊಳ್ಳಿ ಮೇಡಮ್, ತೆಗೆದುಕೊಳ್ಳಿ. ಥ್ಯಾಂಕ್ ಯು. ನೋ ನೋ ಮೆಡಿಸನ್. ಇವರೇ ನಮ್ಮ ಭಟ್ರು, ಮಹಾಬಲ. ಈಗ ಸ್ವಲ್ಪ ಬಲ ಕಮ್ಮಿ ಆಯ್ತು. ನಮ್ ತಂದೆ ತಾಯಿ ತೀರ್ಕೊಂಡಾಗಿಂದ ನನಗೆಲ್ಲ ಇವ್ರೇನೆ. ಮೇಡಮ್ ಸಕ್ಕರೆ ಕಮ್ಮಿ ಇದ್ರೆ ಹೇಳಿ, ಇಲ್ಲಿದೆ ಹಾಕ್ತೇನೆ. ಭಟ್ರೆ, ಅವ್ರಿಗೆ ಸಕ್ಕರೆ ಬೇಕಾದ್ರೆ ನಾನು ಹಾಕ್ತೀನಿ, ನೀವು ದಯವಿಟ್ಟು ಅಲ್ಲಿ ಇಟ್ಬಿಟ್ಟು ಹೊರಡಿ. ಗೊತ್ತಾಯ್ತು ಗೊತ್ತಾಯ್ತು. ಶಿವಪೂಜೆಯಲ್ಲಿ ಕರಡಿಗೇನು ಕೆಲಸ? ಹೊಸ ಬಾಳಿನ ಹೊಸಿಲಲ್ಲಿ ನಿಂದಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೇಗಿತ್ತು ಕಾಫಿ? ಫೈನ್. ನಿಶಾ, ನಂದೊಂದು ಸ್ಮಾಲ್ ಸಜೆಷನ್. ಏನದು? ಏನಿಲ್ಲ, ನೀವ್ಯಾಕೆ ಪಿಜಿ ಗಿಜಿ ಅಂತ ಹುಡುಕ್ಬೇಕು? ನಮ್ದೇ ಒಂದು ಔಟ್ ಹೌಸ್ ಇದೆ, ನೀವ್ ಇಷ್ಟಪಟ್ರೆ ಅಲ್ಲೇ ಉಳ್ಕೋಬಹುದು. ಹಾಗಾದ್ರೆ ಶೋರ್. ನಿಶಾ, ಇಫ್ ಯು ಡೋಂಟ್ ಮೈಂಡ್, ನಾನು 11 o'clock ಕ್ಲಿನಿಕ್ ಹೋಗ್ಬೇಕು. ಪೇಷಂಟ್ಸ್ ಎಲ್ಲ ವೇಟ್ ಮಾಡ್ತಿರ್ತಾರೆ. ಭಟ್ರು ಮನೆ ತೋರಿಸಿದ್ರೆ ನಿಮ್ಗೆ ಆಗ್ಬೋದಾ? ಭಟ್ರೆ ಬಂದೇ. ಏನಿಲ್ಲ, ಇವ್ರಿಗೆ ಔಟ್ ಹೌಸ್ ಎಲ್ಲ ತೋರಿಸ್ಬೇಕು, ನಾನ್ ತೋರಿಸ್ತೇನೆ. ರಾತ್ರಿ ಡಿನ್ನರ್ ಒಟ್ಟಿಗೆ ಮಾಡೋಣ. ಓಕೆ, ಬಾಯ್. ಅಮ್ಮ, ನಮ್ಮ ಯಜಮಾನರಿದ್ದಾರಲ್ಲ, ಭಾರಿ ಒಳ್ಳೆಯವರು. ಇವ್ರ ತಂದೆಯವರು ಇದ್ರಲ್ಲ, ಅವರಿಲ್ಲ ಬಿಡಿ, ಬನ್ನಿ ಬನ್ನಿ ಬನ್ನಿ. ಔಟ್ ಹೌಸು ಈ ಮನೆ ಹಿಂಭಾಗದಲ್ಲಿ ಉಂಟು, ಬನ್ನಿ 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 ಬನ್ನಿ. ನಮಸ್ತೆ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ನನ್ನ ಹೆಸರು ನವೀನ್ ಅಂತ. ಒಂದ್ ನಿಮಿಷ. ಹಲೋ ಸರ, ಹೇಳಿ. ಒಬ್ರು ಪೇಷಂಟ್ ಬಂದಾರ, ಕಳಿಸ್ಲೇನ್ರಿ? ಹಾ ಕಳಿಸಿ ಮಾ. ಸರ್ ನೀವು ಹೋಗ್ಬೋದ್ರಿ. ಥ್ಯಾಂಕ್ ಯು ಮ್ಯಾಮ್. ಓಕೆ, ವೆಲ್ಕಮ್. ನಮಸ್ತೆ ಸರ್. ನಮಸ್ತೆ, ಪ್ಲೀಸ್ ಸಿಟ್ ಡೌನ್. ಥ್ಯಾಂಕ್ ಯು ಸರ್. ಹೇಳಿ, ಏನ್ ನಿಮ್ ಸಮಸ್ಯೆ? ಸರ್ ನನ್ನ ಸಮಸ್ಯೆ, ಮದುವೆ ಆಗಿ ಒಂದ್ ವಾರ ಆಯ್ತು, ಆದ್ರೆ ನಿನ್ನೆ ನನ್ನ ಫಸ್ಟ್ ನೈಟ್ ಆಯ್ತು. ಏನಾದ್ರೂ ಸಮಸ್ಯೆ ಆಯ್ತಾ? ಸರ್ ಮೊದಲೇ ರಾತ್ರಿ ಗಂಡ ಹೆಂಡತಿ ಕೂಡ್ದಾಗ ಅಲ್ಲಿ ಸಾಮಾನ್ಯವಾಗಿ ರಕ್ತ ಬರುತ್ತೆ ಅಂತ ಹೇಳ್ತಾರೆ ಹಿರಿಯರು, ಅದು ನಿಜಾನಾ ಸರ್? ಹೌದು. ಹಾಗಾದ್ರೆ ನಿನ್ನೆ ರಾತ್ರಿ ಹಾಗಾಗ್ಲಿಲ್ಲ ಸರ್. ಅದಕ್ಕೇನೀಗ? ಅಲ್ಲ ಸರ್, ಅದು ಹಾಗಾದ್ರೆ ಮಾತ್ರ ಅವಳು ಕನ್ಯೆ, ಇಲ್ದಿದ್ರೆ ಅವಳು ಮೊದ್ಲೇ ಎಲ್ಲಾದ್ರೂ. ಅಂದ್ರೆ ನಿಮ್ಗೆ ಅವಳು ಕೌಮಾರ್ಯ? ಅದೇ ಇಂಗ್ಲಿಷ್ ಅಲ್ಲಿ ವರ್ಜಿನಿಟಿ ಅಂತಾರಲ್ಲ, ಅದ್ರ ಮೇಲೆ ನಿಮ್ಗೆ ಅನುಮಾನ ಬಂದಂಗ ಆಯ್ತು. ಹೌದಾ? ಹೌದು ಡಾಕ್ಟ್ರೆ, ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಕ್ ಬಂದೆ, ಅವಳು ಈ ಮೊದ್ಲೇ ಎಲ್ಲಾದ್ರೂ. ಒಂದ್ ನಿಮಿಷ ಇಲ್ಲಿ ಕೇಳಿ. ಹೇಳಿ ಡಾಕ್ಟ್ರೆ. ನೋಡಿ ನವೀನ್, ನಿಮ್ ಅನುಮಾನ ಏನೋ ಸರಿ, ಆದ್ರೆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಒಂದು ತೆಳುವಾದ ಪೊರೆ ಇರುತ್ತೆ, ಅದು ಹೀಗೆ ಮೊದಲನೇ ರಾತ್ರಿಲಿ ಹರಿದ್ರೆ ಆಗ ರಕ್ತ ಬರುತ್ತೆ, ಬರ್ಲೇಬೇಕು. ಅದೇ ಡಾಕ್ಟ್ರೆ, ಆ ತರ ಆಗ್ಲಿಲ್ಲ, ನನಗೆ ತುಂಬಾ ಆತಂಕ ಆಗಿರುತ್ತೆ, ಅನುಮಾನ ಕೂಡ ಬಂದಿರುತ್ತೆ, ಅದೆಲ್ಲ ಸಹಜ. ಆದ್ರೆ ಒಂದು ವಿಚಾರ ಇದೆ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಆ ಪೊರೆ ಎಷ್ಟು ತೆಳುವಾಗಿರುತ್ತೆ ಅಂದ್ರೆ, ಅಕಸ್ಮಾತ್ ಅದಕ್ಕೇನಾದ್ರೂ ತಗಲಿದ್ರೆ ಹರಿದೋಗುತ್ತೆ. ತಗಲೋದ್ ಬಿಡಿ, ಇವತ್ತಿನ ಜನರೇಷನ್ ಹುಡುಗಿರು ಜಂಪಿಂಗು ಸ್ಕಿಪ್ಪಿಂಗು ಅದು ಇದು ಅಂತ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ತೊಡಗಿದಾಗ ಅದು ತಾನೇ ತಾನಾಗಿ ಹರಿದೋಗುತ್ತೆ, ಅದವ್ರಿಗೆ ಗೊತ್ತೇ ಇರಲ್ಲ. ಆದ್ರಿಂದ ನೀವು ಫಸ್ಟ್ ನೈಟ್ ಅಲ್ಲೇ ಅದು ಹರಿಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪು. ಹೌದು ಸರ್, ನನ್ನ ಹೆಂಡತಿ ಕಥಕ್ ಡ್ಯಾನ್ಸರ್. ನೋಡಿದ್ರ, ನಿಮ್ ಸಮಸ್ಯೆಗೆ ಉತ್ತರ ಸಿಕ್ತು. ಇರ್ಬೋದು ಸರ್. ಇರ್ಬೋದಲ್ಲ, ಅದೇ ಕಾರಣ. ಈ ನಿಮ್ಮ ಅನುಮಾನದ ನೇಚರ್ನ ಬಿಟ್ಬಿಡಿ. ಪೂರ್ತಿ ವಿಷಯ ತಿಳ್ಕೊಳ್ದೇ ಇರೋರೇ ಈ ತರ ಎಲ್ಲ ಮಾತಾಡೋದು, ಮಿಸ್ಗೈಡ್ ಮಾಡೋದು, ದಾರಿ ತಪ್ಪಿಸೋದು, ಅನುಮಾನಂ ಪೆದ್ದ ರೋಗಂ ಅಂತ ತೆಲುಗಲ್ಲೊಂದು ಗಾದೆನೇ ಇದೆ. ಸರಿ, ನಿಜ ಡಾಕ್ಟ್ರೆ, ತುಂಬಾ ಥ್ಯಾಂಕ್ಸ್. ನನಗೀಗ ಜ್ಞಾನೋದಯ ಆಯ್ತು, ಸಮಾಧಾನನೂ ಆಯ್ತು, ನನಗಿರೋ ಟೆನ್ಷನ್ ಎಲ್ಲ ಹೋಯ್ತು ಸರ್. ಓಕೆ, ಹ್ಯಾಪಿ ಮ್ಯಾರಿಡ್ ಲೈಫ್, ಗುಡ್ ಲಕ್. ಥ್ಯಾಂಕ್ ಯು ಸರ್. ನಮಸ್ತೆ ಸರ್, ಬರ್ತೀನಿ. ಏನು? ಅಲ್ಲ ಸರ, ನೀವು ಹೆಂಗಸ್ರಿಗೆ ಚಿಕಿತ್ಸೆ ಕೊಡೋದಲ್ದ
ಗಂಡಿಸ್ರಿಗೂ ಚಿಕಿತ್ಸೆ ಕೊಡಕತ್ತೀರಿ? ನನಗೆ ಯಾವಾಗ್ರಿ? ನಿನ್ ತಲೆ ಸರಿ ಇಲ್ಲ, ನಿನ್ ಮೆದುಳಿಗೆ ಟ್ರೀಟ್ಮೆಂಟ್ ಆಗ್ಬೇಕು. ಇರು, ನನ್ನ ಫ್ರೆಂಡು ಸೈಕಿಯಾಟ್ರಿಕ್ ಡಾಕ್ಟರ್ ಮನೋಹರ್ ಹತ್ರ ಕಳಿಸ್ತೀನಿ, ಟ್ರೀಟ್ಮೆಂಟ್ ತಗೋ. ಏ ಹೋಗ್ರಿ, ನೀವ್ ಕೊಡ್ರಿ ಅಂದ್ರ ಬ್ಯಾರೋರ್ ಹತ್ರ ಕಳಿಸ್ತೀರಿ? ನನ್ ತಲಿ ಸರಿಯಾದರಿ? ಇಲ್ದಿದ್ರ ನಿಮ್ಮ ಆಂಟಿ ಹತ್ ಸಲ ಫೋನ್ ಮಾಡಿದ್ದ, ನಂಗ್ ಹೆಂಗ್ ನೆನ್ಪಿರ್ತಿತ್ತ? ಇವತ್ತ ಅವ್ರ ಮನಿಗ ಹೋಗಾಕ ಬೇಕಂತ, ಪೂಜೆ ಆಯ್ತಂತ. ಹೌದು, ನನ್ಗೂ ಫೋನ್ ಬಂದಿತ್ತು, ಆದ್ರೆ ಮಾತಾಡಕ್ ಆಗ್ಲಿಲ್ಲ. ಈಗಾರ ಫೋನ್ ಹಚ್ಚರಲ್ಲ? ಈಗ ಬೇಡ ಬಿಡು, ನಾನೇ ಅಲ್ಲಿ ಹೋಗ್ತೀನಿ. ಈ ಡಾಕ್ಟರ್ಗೆ ನನ್ ಸೌಂದರ್ಯ ಸವಿಯೋ ರಸಿಕತೆನೇ ಇಲ್ಲ. ಆಂಟಿ. ಓ ಮದನ್, ಬಾ ಬಾ, ಪ್ರಸಾದ ಕೊಡ್ತೀನಿ, ತಗೋ. ಹೌದು ಅಂಕಲ್, ದುಬೈಗೆ ಹೋಗಿ ಎಷ್ಟು ವರ್ಷ ಆಯ್ತಾ ಆಂಟಿ? ಓ ಅದ 3 ವರ್ಷ. ಅದೇ ಬೋರು, ಡಿಪ್ರೆಷನ್ ಕಣೋ. ಅದ್ ಹಾಗೆ ನೋಡಿ, ಒಬ್ರೆ 3 ವರ್ಷದಿಂದ ಒಂಟಿಯಾಗಿರೋದಂದ್ರೆ ಈಗೆಲ್ಲ ಆಗತ್ತೆ. ಅದಕ್ಕೆ ಟ್ರೀಟ್ಮೆಂಟ್ ಅಂದ್ರೆ ಅವ್ರನ್ನ ವಾಪಸ್ ಕರೆಸ್ಕೊಳ್ಳೋದು. ಅದ್ ಸಾಧ್ಯ ಇಲ್ಲ ಕಣೋ. ಆಂಟಿ, ಸಾರಿ ಯಾಕ್ ಮದನ್? ನೀನ್ ಯಾವ್ದೋ ಒಂದ್ ರೂಪದಲ್ಲಿ ಸಹಾಯ ಮಾಡ್ತಿದ್ಯಲ್ವಾ? ಒಬ್ಬ ವೈದ್ಯ ತನ್ನ ರೋಗಿಗೆ ಸಹಾಯ ಮಾಡ್ಲೇಬೇಕಲ್ಲ. ನಿನ್ ಸಹಾಯಕ್ಕೆ ತುಂಬಾ ಥ್ಯಾಂಕ್ಸ್. ಇದಕ್ಕೆ ಥ್ಯಾಂಕ್ಸ್ ಯಾಕೆ? ಅದು ನನ್ ಡ್ಯೂಟಿ, ಕರ್ತವ್ಯ. ನಾನ್ ಕರ್ದಾಗ ಬರಲ್ಲ, ನಿನ್ಗೆ ಇಷ್ಟ ಬಂದಾಗ ಬರ್ತೀಯ? ಬರ್ತೀನಿ, ಆದ್ರೆ ನನಗಿನ್ನೂ ಪೇಷಂಟ್ಸ್ ಇರ್ತಾರಲ್ಲ. ಅವರೆಲ್ಲ ಬರೀ ಪೇಷಂಟ್ಸ್, ನಾನ್ ನಿನ್ಗೆ ತುಂಬಾ ಸ್ಪೆಷಲ್ ಪೇಷಂಟ್ ಅಲ್ವಾ? ನಿಜ, ಇನ್ಮೇಲ್ ಬರ್ತೀನಿ, ಪ್ರಾಮಿಸ್. ಸರಿ, ನೀನೇನಾದ್ರೂ ಬರ್ದೆ ನನಗ್ ತುಂಬಾ ತೊಂದ್ರೆ ಆದ್ರೆ ನಾನೇ ಬಂದ್ಬಿಡ್ತೀನಿ. ಓಹ್, ಧಾರಾಳವಾಗಿ ಬರ್ಲಾ. ಆದ್ರೆ ನಾನ್ ಹೇಳಿದ್ದು ನೆನ್ಪಲ್ಲಿರ್ಬೇಕು. ಖಂಡಿತ ಬರ್ತೀನಿ. ಬಾಯ್. ಬಾಯ್. ಯಾಕೆ ಕಿರುಚಿದ್ದು? ಇವ್ರು ಯಾರ್ರಿ? ಇವ್ರಾ? ನಮ್ಮ ಡಾಕ್ಟರ್ ಸ್ನೇಹಿತರು, ನಿಶಾ ಅಂತ. ಹಾಯ್. ನಮಸ್ಕಾರ ರೀ. ಇವರು? ನೀವೇ ಹೇಳಿ. ನನ್ನ ಹೆಸರು ರೇಣುಕಾ ಮಳಗಿ ಅಂತ ರೀ. ನೀನ್ ಇಲ್ಲಿ ಏನ್ ಮಾಡ್ತಾ ಇದೀಯಾ? ನೀವು ಆಂಟಿ ಮನೆಗ್ ಹೋಗೋ ಅರ್ಜೆಂಟ್ ನಾಗ ಈ ಬ್ರೀಫ್ ಕೇಸ್ ನ ಕ್ಲಿನಿಕ್ ನಾಗೆ ಬಿಟ್ಟು ಹೋಗಿದ್ರಿ ಡಾಕ್ಟ್ರ, ಅದನ್ ಕೊಡಕ್ಕಂತ ಬಂದಿನ್ರಿ. ಓಕೆ, ಥ್ಯಾಂಕ್ಸ್. ಆಂಟಿಗೂ ಟ್ರೀಟ್ಮೆಂಟ್ ಕೊಟ್ರ ಡಾಕ್ಟ್ರ? ಅದು ನನ್ನ ಕರ್ತವ್ಯ. ನನಗೆ ಯಾವಾಗ ಕೊಡ್ತೀರಿ ಟ್ರೀಟ್ಮೆಂಟ್? ವಾಟ್? ಏನಿಲ್ಲ, ಅವಳು ಹಾಗೇನೆ ಯಾವಾಗ್ಲೂ ಇಲ್ದೇ ಇರೋದನ್ನೆಲ್ಲ ಕಲ್ಪಿಸ್ಕೊತಾ ಇರ್ತಾಳೆ. ಅಯ್ಯ, ಹೋಗ್ಲಿ ಬಿಡ್ರಿ ಡಾಕ್ಟ್ರ, ಈಗಾಗ್ಲೇ ಸುಸ್ತಾಗಿರಿ,
ಮುಂದೂ ಸುಸ್ತಾಗರಾದಿರಿ, ಸುಧಾರಿಸ್ಕೊಳ್ರಿ, ನಾನೇನ್ ಬರ್ತೀನ್ರಿ. ಹೇಗಿತ್ತು ನಮ್ಮ ಔಟ್ ಹೌಸ್? ಡಿಡ್ ಯು ಫೀಲ್ ಕಂಫರ್ಟಬಲ್? ನಿಜ ಹೇಳ್ಬೇಕು ಅಂದ್ರೆ ನಂಗ ಔಟ್ ಹೌಸ್ಗಿಂತ ಈ ಮೇನ್ ಹೌಸೇ ಇಷ್ಟ. ಟೆನೆಂಟ್ ಅಂತ ಹೇಳಿದ್ರಲ್ವಾ, ನಂಗೆ ಔಟ್ ಹೌಸ್ನಲ್ಲೇ ಟೆನೆಂಟ್ ಆಗೋದಕ್ಕಿಂತ ಈ ಮೇನ್ ಹೌಸ್ನಲ್ಲಿ ಟೆನೆಂಟ್ ಆಗೋದಕ್ಕಿಷ್ಟ. ಓಕೆ ಬನ್ನಿ, ನಿಮ್ ಬೆಡ್ರೂಮ್ಗೆ ಹೋಗೋಣ. ಕಮ್ ಆನ್. ದಿಸ್ ಇಸ್ ಮೈ ಬೆಡ್ರೂಮ್. ಕೃಷ್ಣ ಪರಮಾತ್ಮ ಶಾಂತ ಪಾಪಂ. ರಾಯ್ರೆ, ರಾತ್ರಿ ಎಂತ ಅಡಿಗೆ ಮಾಡ್ಲಿ? ನಿಮ್ಮಿಷ್ಟ, ಏನ್ ಬೇಕಾದ್ರೂ ಮಾಡಿ. ನಿಮ್ಮಿಷ್ಟ, ನೀವೇನಾದ್ರು ಮಾಡ್ಕೊಳ್ಳಿ. ಶಾಂತ ಪಾಪಂ. Oh, oh, oh.
ಭಟ್ರೆ ನಿಶಾ ಅವಾಗಿಂದ ಬೆಲ್ ಆಗ್ತಾ ಇದೆ, ಡೋರ್ ಓಪನ್ ಮಾಡಕ್ಕಾಗಲ್ವಾ? ಯಾರು ಇಲ್ವಾ? ಹಲೋ ಮಿಸ್ಟರ್, ಯಾರು ನೀವು? ಸರ್ ನಮಸ್ಕಾರ, ನನ್ನ ಹೆಸರು ಪ್ರದೀಪ ಅಂತ. ತುಂಬಾ ದಿನದಿಂದ ನಿಮ್ಮ ಅಪಾಯಿಂಟ್ಮೆಂಟ್ಗೆ ಟ್ರೈ ಮಾಡ್ತಾ ಇದ್ದೀನಿ ಸರ್, ಆದ್ರೆ ಸಿಗ್ಲೇ ಇಲ್ಲ. ಅದಕ್ಕೆ ಇವತ್ತು ನಿಮ್ ಮನೆಗೆ ಹುಡ್ಕೊಂಬಂದ್ಬಿಟ್ಟೆ ಸರ್. ರೀ, ನನ್ನ ಮನೆಯಲ್ಲಿ ಯಾವುದೇ ಪೇಷಂಟ್ನು ನೋಡೋದಿಲ್ಲ, ಕ್ಲಿನಿಕ್ಗೆ ಬನ್ನಿ. ಸರ್ ತುಂಬಾ ಅರ್ಜೆಂಟ್ ಇದೆ, ದಯವಿಟ್ಟು ಇಲ್ಲೇ ನೋಡಿ ಸರ್ ಪ್ಲೀಸ್. ಒಂದು ಕೆಲಸ ಮಾಡಿ, ಶಾರ್ಪ್ 11 o'clock ಕ್ಲಿನಿಕ್ ಹತ್ರ ಬನ್ನಿ. ಸರ್ ನನ್ನ ಪ್ರಾಬ್ಲಮ್ ಒಂಚೂರು ಅರ್ಥ ಮಾಡ್ಕೊಳ್ಳಿ ಸರ್. ರೀ ನನ್ನ ಪ್ರಾಬ್ಲಮ್ ಅರ್ಥ ಮಾಡ್ಕೊಳ್ರಿ ಪ್ಲೀಸ್, ಹೊರಡಿ ಸರ್. ಸರ್ ಸರ್ ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಸರ್ ಪ್ಲೀಸ್, ಹೊರಡಿ ಸರ್ ಪ್ಲೀಸ್ ಹೊರಡಿ. ಓ ನೀವು ಹೋಗುವಾಗ ನನ್ನ ಕಾಲೇಜ್ ಹತ್ರ ಡ್ರಾಪ್ ಮಾಡಿಬಿಡಿ ಪ್ಲೀಸ್. ಆ ಇಡಿಯಟ್ ಇಂದ ಈಗ ಆಲ್ರೆಡಿ ಲೇಟ್ ಆಗಿದೆ. ಐ ವಿಲ್ ಡ್ರಾಪ್ ಯು ಆನ್ ದ ವೇ. ಓಕೆ, ಐ ಗೆಟ್ ಮೈ ಬ್ರೀಫ್ ಕೇಸ್. ಬನ್ನಿ ಹೋಗೋಣ. ಚೆನ್ನಾಗಿದೆ ಅಲ್ಲ ವೆದರ್? ಆಕ್ಚುಲಿ ಗುಡ್, ಇಟ್ಸ್ ವೆರಿ ಬ್ಯೂಟಿಫುಲ್. ನಾನು ಅವರ ಬೆಡ್ರೂಮಿಗೆ ಹೋಗಿದ್ದೆ, ಡಾಕ್ಟರ್ ಮೇಲೆ ಮೇಡಮ್, ಮೇಡಮ್ ಮೇಲೆ ಡಾಕ್ಟರ್, ರಾಮ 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 ರಾಮ. ಹೌದೇನಾ, ಅವ್ರ ಮನೆಯಾಗ ಟ್ರೀಟ್ಮೆಂಟ್? ಅಯ್ಯಯ್ಯೋ, ಅದ್ ಎಲ್ಲ ನನಗೆ ಸಿಗ್ತೈತಾ? ಶಿವನ ಡಾಕ್ಟರ್ ಬಂದ್ರು ಅಲ್ರಿ ಡಾಕ್ಟರ್, ಅವ್ರಿಗಂದ್ರ ಮನೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡ್ತೀರಿ. ನಿನ್ನೆಯಿಂದ ನನ್ನ ಮೈಂಡು ಖರಾಬ್ ಆಗೈದ. ನನ್ ಟ್ರೀಟ್ಮೆಂಟ್ ಎಂದ್ರಿ ಡಾಕ್ಟರ್? ಮೊದ್ಲು ನಿನ್ನ ಕೆಲಸ ನೋಡು, ನಿನ್ಗೇನು ಆಗಿಲ್ಲ, ಯಾವ ರೋಗನು ಇಲ್ಲ, ಇದೊಂದನ್ ಬಿಟ್ಟು. ಇಲ್ರಿ ಡಾಕ್ಟರ್, ಆಗೈತಿ, ತಲೆಗೆ ಬಾಳ ತ್ರಾಸ ಆಗೈತಿ ಅದಕ್ಕ. ಸರ್ ಅಯ್ಯೋ, ಒಂದ್ 5 ನಿಮಿಷ ಬಿಟ್ಟು ಬರ್ಬಾರ್ದಿತ್ತ? ನಿಮ್ ಹೆಸರು ಎಂಟ್ರಿ ಮಾಡಿಸಿ, ಒಳಗ್ ಬನ್ನಿ. ರೀ ಇವ್ರ ಎಂಟ್ರಿ ಮಾಡಿ, ಮೇಲ್ ಕಳಿಸಿ. ಏನ್ ನಿಮ್ ಹೆಸರು? ಪ್ರದೀಪ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ. ಏನ್ ನಿಮ್ ಹೆಸರು? ಪ್ರದೀಪ. ಏನ್ ಸಮಸ್ಯೆ ನಿಮ್ಗೆ? ಅದು ಏನ್ ಹೇಳ್ರಿ, ಪರವಾಗಿಲ್ಲ, ಇಲ್ಲಿ ಯಾರು ಇಲ್ಲ. ಏನ್ ಹೇಳಿ? ಸುಮಾರು ವರ್ಷಗಳಿಂದ ಕೈಚೇಟ ಶುರುವಾಗ್ಬಿಟ್ಟಿದೆ ಸರ್. ಓ ಸರ್, ನಾನು ಇಷ್ಟರಲ್ಲೇ ಮದುವೆ ಆಗ್ತಾ ಇದ್ದೀನಿ, ಪರವಾಗಿಲ್ವಾ ಸರ್? ನನಗೆ ಮಕ್ಕಳಾಗ್ತಾವಾ ಸರ್? ನೋಡಿ, ಯುವಕರಲ್ಲಿ ಈ ವಿಷಯ ಕಾಮನ್. ಕನ್ನಡದಲ್ಲಿ ಹಸ್ತಮೈಥುನ ಅಂತಾರೆ, ಇಂಗ್ಲಿಷಲ್ಲಿ ಮಾಸ್ಟರ್ಬೇಷನ್ ಅಂತಾರೆ, ಆದ್ರೆ ಈ ಕಾಲದ ಮಕ್ಕಳು ಇದನ್ನ ಸೆಲ್ಫಿ ಅಂತಾನು ಕರೀತಾರೆ. ಇರ್ಲಿ, ಹೇಗೋ ಅದು ನಿಮಗೆ ಅಂಟ್ಕೊಂಡಿದೆ, ಅದರಿಂದ ನಿಮಗೆ ಯಾವುದೇ ತರಹದ ತೊಂದರೆನೂ ಇಲ್ಲ. ಆದ್ರೂ ನೀವು ಈ ಚಟ ಬಿಡೋಕೆ ಪ್ರಯತ್ನ ಮಾಡಿ. ಆಗ್ತಾ ಇಲ್ಲ ಡಾಕ್ಟ್ರೆ. ನೀವು ಮನ್ಸು ಮಾಡಿದ್ರೆ ಆಗತ್ತೆ, ಇಲ್ದಿದ್ರೆ ಇಲ್ಲ. ನಿಮಗೆ ಈ ಹವ್ಯಾಸ ಬಿಟ್ಟು ಬೇರೆ ಏನಾದರೂ ಅಭ್ಯಾಸಗಳು ಅಂದ್ರೆ ಆಟ, ಓಟ, ನಾಟಕ, ಸಿನಿಮಾ, ಪೇಂಟಿಂಗ್, ಟ್ರಕ್ಕಿಂಗ್, ಈ ತರ ಯಾವ್ದಾದ್ರು ಒಳ್ಳೆ ಅಭ್ಯಾಸಗಳು? ಯಾವುದು ಇಲ್ಲ ಡಾಕ್ಟ್ರೆ. ಒಂದ್ ನಿಮಿಷ. ಹಲೋ. ಹಲೋ ಮದನ್, ಲೆಕ್ಚರರ್ ಬಂದಿಲ್ಲ, ನೆಕ್ಸ್ಟ್ ಪೀರಿಯಡ್ ತುಂಬಾ ಬೋರಿಂಗ್, ತಲೆ ಬೇರೆ ನೋಯ್ತಾ ಇದೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ನೀನು ಬೇಗ ಬಂದ್ಬಿಡು. ಇಲ್ಲ ನಿಶಾ, ನನ್ನ ಮುಂದೆ ಪೇಷಂಟ್ ಕೂತಿದ್ದಾರೆ, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ. ಬಾಯ್ ಬಾಯ್. ಅದು ಯಾರ ಫೋಟೋ ಡಾಕ್ಟ್ರ ಆ ಫೋನಲ್ಲಿರೋದು? ರೀ ಅದೆಲ್ಲ ನಿಮ್ಗೆ ಯಾಕ್ರಿ? ನೋಡಿ, ನೀವು ನಿಮ್ಮ ಈ ಅಭ್ಯಾಸನ ಮರೆಯೋದಕ್ಕೆ ಬೇರೆ ಯಾವ್ದಾದ್ರು ಒಳ್ಳೆ ಅಭ್ಯಾಸನ ಬೆಳೆಸ್ಕೊಳ್ಳಿ. ಆಟ, ಓಟ, ನಾಟಕ, ಸಿನಿಮಾ, ಟ್ರಕ್ಕಿಂಗು, ಜಾಗಿಂಗು, ಈ ತರದ ಆಕ್ಟಿವಿಟೀಸ್ ಕಡೆ ಗಮನ ಕೊಡಿ, ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಸರ್ ಅದೆಲ್ಲ ಸರಿ ಸರ್,
ನಿಮಗ್ ಫೋನ್ ಬಂದಿತ್ತಲ್ಲ, ಆ ಹುಡುಗಿ ಯಾರು ಸರ್? ರೀ ಅದೆಲ್ಲ ನಿಮ್ಗೆ ಯಾಕ್ರಿ, ನಿಮ್ ಕೆಲ್ಸ ಆಯ್ತಲ್ಲ, ಪ್ಲೀಸ್ ಹೊಡಿ. ಅಲ್ಲ ಅದ್ ಯಾರು ಹೇಳಿ ಡಾಕ್ಟ್ರೆ? ಯಾರಾದ್ರೆ ನಿಮ್ಗೇನ್ರಿ? ಅವಳು ನನ್ನ ಹುಡ್ಬಿ, ಅಂದ್ರೆ ನಾನು ಮದ್ವೆ ಆಗೋ ಹುಡುಗಿ. ಓಕೆನಾ, ಪ್ಲೀಸ್ ಹೊರಡಿ. ಅದು ಹೇಗ್ ಸಾಧ್ಯ ಡಾಕ್ಟ್ರೆ? ಆ ಹುಡುಗಿ ನಮ್ಮ ಮನೆ ಪಕ್ಕದ ಮನೆಯವಳು, ನಮ್ಮೂರು ರಾಮ್ಪುರ. ಅವಳು ಸತ್ತು 15 ದಿನ ಆಗಿದೆ. ಇಡೀ ಊರ್ಗೂರೇ ನೋಡಿದೆ, ಆದ್ರೆ ಪೋಸ್ಟ್ ಮಾರ್ಟಮ್ಗೆ ಹೆಣ ತಗೊಂಡೋಗುವಾಗ ಹೆಣನೇ ಕಾಣೆ ಆಗಿತ್ತು. ಅದ್ಯಾರೋ ಬೇರೆ ಇರ್ಬೇಕು ಬಿಡ್ರಿ, ನೀವು ಕನ್ಫ್ಯೂಸ್ ಆಗಿದ್ರೆ ಅಷ್ಟೇ. ಇಲ್ಲ ಸರ್, ನಮ್ಮ ಅಪ್ನಾಣೆ ಆ ಫೋಟೋದಲ್ಲಿರೋ ಹುಡುಗಿನೇ ಸತ್ತಿರೋದು, ನಾನ್ ಕಣ್ಣಾರೆ ನೋಡಿದೀನಿ ಸರ್. ಹಲೋ ಸರ, ಪೇಷಂಟ್ ಬಂದಾರ, ಕಳಿಸ್ಲೇನ್ರಿ? ಪೇಷಂಟ್ ಇದಾರೆ ತಾನೆ, ಗೊತ್ತಿಲ್ವಾ ನಿಮ್ಗೆ? ಒಂದ್ ನಿಮಿಷ ಇರಿ. ನಾನ್ ಹೇಳೋದ್ ಕೇಳಿ ಸರ್, ಆ ಫೋಟೋದಲ್ಲಿರೋ ಹುಡುಗಿ ಸತ್ತೋಗಿದ್ದಾಳೆ ಸರ್. ಕಣ್ಣಾರೆ ನೋಡಿದೀನಿ ಸರ್, ನಾನು ಸರ್ ಸರ್ ನಮ್ಮ ನೋಡಿದೀನಿ ಸರ್, ದಯವಿಟ್ಟು ನನ್ನ ಮಾತು ಕೇಳಿ ಸರ್. ನನ್ನೇ ತಳ್ತೀರಾ? ತೋರಿಸ್ತೀನಿ, ಊರಿಗೆ ಹೋಗ್ತೀನಿ, ತೋರಿಸ್ತೀನಿ. ಆ ಫೋಟೋದಲ್ಲಿರೋ ಹುಡುಗಿನೇ ಸತ್ತಿರೋದು ಅಂತ ಪ್ರೂವ್ ಮಾಡಿ ತೋರಿಸ್ತೀನಿ. ಏನಾತ್ರಿ? ನಿಮ್ ಡಾಕ್ಟರ್ಗೆ ಪ್ರೂವ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇರಿ ನೋಡ್ತಾ ಇರಿ. ಬಿಡಲ್ಲ. ನೀವು ರಾಮಪುರ ತಾನೆ? ನಮ್ದು ರಾಮ್ಪುರ ಅಂತ ನಿಮ್ಗೆ ಆಗೊತ್ತು? ಕುತ್ಕೊಳ್ಳಿ ಸರ್, ನನ್ಗೆಲ್ಲ ಗೊತ್ತು. ಹ್ಮ್ ಸರಿ. ಯಾಕಪ್ಪ, ಏನಾಯ್ತು? ಗಾಡಿ ಕೆಟ್ಟೋಯ್ತು ಸರ್. ಸರಿ, ಬೇಗ ನೋಡು. ಇಂಜಿನ್ ಕೆಟ್ಟಿದೆ ಸರ್. ಬೇಗ ರೆಡಿ ಮಾಡ್ರಿ. ಬೇಗ ಹೋಗ್ಬೇಕಾ? ತುಂಬಾ ಅರ್ಜೆಂಟಾ? ಬೇಗ ಹೋಗ್ಬೇಕಾ? ತುಂಬಾ ಅರ್ಜೆಂಟಾ? ಇರು, ಕಳಿಸ್ತೀನಿ. ಎಲ್ಲ ಹೇಳ್ಬಿಟ್ಟಿಯಲ್ಲ, ಬಿಟ್ಬಿಡು. ನಂದೇನು ತಪ್ಪಿಲ್ಲ, ಏನೂ ಇಲ್ಲ. ದಯವಿಟ್ಟು ನನ್ ಬಿಟ್ಬಿಡು. ಬೇಡ ಬೇಡ ಬೇಡ, ನಂದೇನು ತಪ್ಪಿಲ್ಲ, ದಯವಿಟ್ಟು ನನ್ನ. ಭಟ್ರೇ ಬಂದೆ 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 ಭಟ್ರೇ. ಅಮ್ಮ ಬೇಗ ಊಟ ಬಡಿಸಿ. ಊಟ ರೆಡಿ ಉಂಟು, ಆದ್ರೆ ಯಜಮಾನರು ಬರ್ಲಿ, ಕಾಯುವ. ನನಗೆ ಕಾಯೋದೆಲ್ಲ ಆಗಲ್ಲ. ನೀವು ಇಬ್ರು ಲಿವಿಂಗ್ ಟುಗೆದರ್ ಅಲ್ವಾ, ಅಂದಮೇಲೆ ಈಟಿಂಗ್ ಟುಗೆದರ್ ಆಗ್ಬೇಕಲ್ವೋ, ಹೀಗಾದ್ರೆ ಹೇಗೆ? ಹೆಚ್ಚು ಹಶವಾದ್ರೆ ಗೊತ್ತಲ್ಲ, ಮನುಷ್ಯರನ್ನೇ ತಿನ್ಬೇಕಾಗತ್ತೆ. ಬೇಡಿ ಬೇಡಿ ಬೇಡಿ. ಬೇಗ ಬಡಿಸಿ. ಬಂದೆ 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 ಬಂದೆ. ಇನ್ನು ಆಯ್ತು, ಇನ್ನು ಆಯ್ತು, ಇನ್ನು ಆಯ್ತು ಸಾರು. ಬೇಗ ಯಾಕೆ ಬಗ್ಗಿದ್ಯಾ? ಏನೋ ಒಂದು ವಸ್ತು ಬಿದ್ದೋಗಿತ್ತು, ಅದಕ್ಕೆ. ವಸ್ತು ಕಾಣಿಸ್ತಾ? ಇಲ್ಲ. ಏ ಚುಟ್ಟು ಬಟ್ಟ ಎಲ್ಲ ಟೌನ್ ನನ್ನ ಹತ್ರ ಬೇಡ ಮಗ, ನಿನ್ಗಿನ್ನೂ ಮದ್ವೆ ಆಗಿಲ್ಲ. ಈ ವಯಸ್ಸಿನಲ್ಲಿ ಯಾರು ಹೆಣ್ಣು ಕೊಡುವುದಿಲ್ಲ. ಇದೆಲ್ಲ ಇವಾಗ ಬೇಕಾ?
ಏನಾಯ್ತು ಈ ಹೆಣ್ಣಿಗೆ? ಆಲ್ರೆಡಿ ಊಟ ಮಾಡ್ತಾ ಇದೆಯಾ? ಹಾ ಹೌದು, ತುಂಬಾ ಹಸಿವಾಗ್ತಿತ್ತು, ಅದಕ್ಕೆ ಊಟ ಮಾಡ್ತಿದ್ದೀನಿ. ಓಕೆ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಓಕೆ ಯಜಮಾನ್. ಇನ್ನು ಹಾಕ್ತೀನಿ, ಬೇಗ ಹಾಕೋ. ಆಯ್ತು. ಬೇಗ ಹಾಕೋ. ಆಯ್ತಾಯ್ತು. ತಗೊಳ್ಳಿ. ಏನು ವಿಶೇಷ ಇವತ್ತು? ಎಲ್ಲ ನಾಮಾವಶೇಷ. ಏನ್ ಬಟ್ರೆ ಸ್ಪೆಷಲ್ಲು? ಎಲ್ಲ ಅದೇ. ರಾಯರೇ, ಈ ಮೇಡಮ್ ನಿಮಗೆ ಎಲ್ಲಿ ಸಿಕ್ಕಿದರು? ಊರಿನಲ್ಲ ಇಲ್ಲ ಸ್ಮಶಾನದಲ್ಲ? ಪಾರ್ಕಲ್ಲಿ. ಯಾವ ಪಾರ್ಕಲ್ಲಿ? ಶವಗಳನ್ನು ಪಾರ್ಕ್ ಮಾಡುವಲ್ಲಿಯಾ? ಏನದು? ಏನಿಲ್ಲ, ಇಲ್ಲಿ ಸ್ವಲ್ಪ ಬಡಿಸ್ತೀರಾ? ಬಡಿಸ್ತೇನೆ ಬಡಿಸ್ತೇನೆ, ನನ್ನ ಕರ್ಮ. ಈ ಗೋಬಿ ಮಂಚೂರಿ ಉಂಟು. ಊಟ ಅಂತೂ ಅದ್ಭುತವಾಗಿತ್ತು ಬಟ್ರೆ ಅಲ್ವೇ? ಆದ್ರೆ ಇನ್ನು ಸ್ವಲ್ಪ ಅನ್ನ ಸಿಕ್ಕಿದ್ರೆ ಇನ್ನು ಚೆನ್ನಾಗಿರ್ತಿತ್ತು. ಬಟ್ರೆ, ಇವತ್ತು ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಕೂತ್ಕೊಂಡು ಊಟ ಮಾಡಿ. ಮಾಡ್ತೇನೆ, ಊಟ ಮಾಡ್ತೇನೆ. ಎಲ್ಲ ಖಾಲಿ. ಇವಳ ಮನೆ ಪಡಚ ಅಲ್ಲ. ನನಗೆ ಉಪವಾಸದ ಅನುಭವ ಉಂಟು, ಆದ್ರೆ ಈ ನಮೂನೆ ಗಬಗಬನೆ ತಿನ್ನುವುದಾ? ಇವಳೇನು ಮನುಷ್ಯಳ ಇಲ್ಲ ದೆವ್ವವ? ಬಟ್ರೆ ಅಂಜನೇಯ, ಅಂಜನೇಯ. ಡಾಕ್ಟ್ರೆ, ಈಗ್ಲಾದ್ರೂ ನನ್ ಮಾತು ಕೇಳಿ ಡಾಕ್ಟ್ರೆ. ಏನೇ ಆಯ್ತು ನಿನಗೆ? ಯಾಕೆ ನನ್ನ ತಲೆ ತಿಂತಾ ಇದೀಯಾ? ಡಾಕ್ಟ್ರೆ, ನಾನು ಬದುಕಿದ್ದಾಗ ನನ್ನ ಮಾತು ಕೇಳಲಿಲ್ಲ, ಈಗ ಸತ್ತು ಬಂದಿದ್ದೀನಿ, ಈಗಲಾದರೂ ನನ್ನ ಮಾತು ಕೇಳಿ ಡಾಕ್ಟ್ರೆ. ಪ್ಲೀಸ್ ಜಸ್ಟ್ ಅ ಸೆಕೆಂಡ್. ಹಲೋ, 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 ಪ್ಲೀಸ್ ಐ ವಿಲ್ ಕಾಲ್ ಯು ಟುಮಾರೋ. ಓಕೆ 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 ಓಕೆ, ಗುಡ್ ನೈಟ್, ಗುಡ್ ನೈಟ್.
ಬರ್ತೀನಿ. ಯಾರು ನೀವು ಇಷ್ಟೊತ್ತಲ್ಲಿ? ಹಲೋ ಮೇಡಮ್, ಯಾರು ನೀವು? ಅದಿರ್ಲಿ, ನೀನು ಯಾರು? ಅದು ನಾನು ಮದನ್ ಇದನ. ಕರೀತ್ಯ ಸ್ವಲ್ಪ? ಯಾಕೆ ಬಂದ್ರಿ? ಅದು 12 ಗಂಟೆ ರಾತ್ರಿನಲ್ಲಿ. ಅದೇ ಡಿಪ್ರೆಷನ್ ಹೋದೆ. ಇರಕ್ಕಾಗ್ಲಿಲ್ಲ, ಅದಕ್ಕೆ ಬಂದೆ ನಾನು. ಸರಿ, ವೆಯ್ಟ್ ಮಾಡಿ, ಬಂದೆ, ಕೂತ್ಕೊಳ್ಳಿ. ಬರ್ತೀನಂತ ಹೇಳ್ಬಿಟ್ಟು ಟಿವಿ ನೋಡ್ತಾ ಕೂತಿದ್ಯಾ? ಇಲ್ಲ, ಅವಳಿದಾಳಲ್ಲ ಅದಕ್ಕೆ. ಯಾರವಳು? ಇಲ್ಲಿ ಬೇಡ, ಬೇರೆ ಎಲ್ಲಾದ್ರೂ ದೂರ ಹೋಗೋಣ. ಎಲ್ಲಿಗೆ? ಎಲ್ಲಿಗಾದ್ರೂ ಸ್ವಲ್ಪ ದೂರ. ನಾನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಾವು ಯಾರ ಕಣ್ಗೂ ಬೀಳಲ್ಲ. ಸರಿ. ಇಲ್ಲ, ಹೌದು, ಇಳಿ. ಏನಾಯ್ತು ನಿನ್ ಧ್ವನಿಗೆ? ಏನಿಲ್ಲ, ಬರ್ತ ತಣ್ಣೀರ್ ಕುಡಿದ್ನಲ್ಲ ಅದಕ್ಕೆ. ಈಗೇನ್ ತೊಂದರೆ ಇಲ್ಲ. ಸಲ
ಹೌದು ಅದು ಡಾಕ್ಟರ್ದೇ ಕಾರು ಅಂತ ನೀನು ಹೇಗೋ ಹೇಳ್ತೀಯಾ? ಅವ್ರದೇ ಸಾರ್, ಸುತ್ತಲಿ ಆ ಥರ ಕಾರು, ಆಮೇಲೆ ಅದ್ರ ಮೇಲಿರೋ ಕೆಂಪು ಮಾರ್ಕು, ಅದೊಂದೇ ಕಾರ್ಗೆ ಸಾರ್, ನಾನು ತುಂಬ ಸಾರಿ ನೋಡಿದ್ದೀನಿ ಸಾರ್. ನಿಜ ಹೇಳ್ತಿದ್ದಿ ತಾನೆ? ನಮ್ಮ ಅಪ್ರಾಣಿಗೂ ಸಾರ್. ಡ್ರೈವರ್, ಡಾಕ್ಟರ್ ಮನೆ ಕಡೆ ತಿರುಗಿಸು ಜೀಪು. ಇದೇ ಕಾರು ಸಾರ್, ಇದೇ ಬಣ್ಣ ಸಾರ್, ಅದೇ ಕೆಂಪು ಮಾರ್ಕು. ಕರೆಕ್ಟ್ ತಾನೆ? ಹೌದು ಸರ್. ಮೂರ್ತಿ ಸರ್, ಡಾಕ್ಟರ್ನ ಕರಿ. ಆಯ್ತು ಸರ್. ಯಾರಿದ್ದೀರಿ ಮನೇಲಿ? ಯಾರಿದ್ದೀರಾ? ವಾಯ್, ಇಲ್ಲಿ ದೆವ್ವದ ಹಾಗೆ ನಾನು ನಿಂತಿದ್ದೇನೆ. ಯಾರಿದ್ದೀರಿ ಅಂತ ಕೇಳ್ತಿರಲ್ಲ, ಏಕೆ? ಪೊಲೀಸರು ನಮ್ಮ ಮನೆಗೆ ಬಂದದ್ದು. ಯಾರಿಗೆ ಹುಷಾರಿಲ್ಲ? ನಿಮ್ ಡಾಕ್ಟರ್ಗೆ ಹುಷಾರು ತಪ್ಪಿದೆ ಅಂತ ಕಾಣಿಸುತ್ತೆ, ಸ್ವಲ್ಪ ಕರಿತೀರಾ ಡಾಕ್ಟರ್ನ? ವಾಯ್, ನಿಮಗೆ ಮಂಡೆ ಸಮ ಉಂಟಾ? ಆ, ನಮ್ಮ ಡಾಕ್ಟರ್ಗೆ ಹುಷಾರಿಲ್ಲ ಅಂತ ಹೇಳ್ತಿರಲ್ಲ, ಬಹುಶಃ ನಿಮಗೆ ತಲೆ ಕೆಟ್ಟಿರಬೇಕು. ಅಂದ್ರೆ ಕರೀರಿ ಡಾಕ್ಟರ್ನ. ಯಾಕೆ ಕೋಪ ಮಾಡ್ಕೊಳ್ತೀರಿ? ಕರಿತೀನಿ ತಡ್ರಿ. ಅವರೇ ಬಂದ್ರಲ್ಲ. ಏನ್ ವಿಷಯ? ಸಾಹೇಬರ್ ಕರೀತಾ ಇದಾರೆ. ನನಗ? ಹೌದು, ಬನ್ನಿ. ಡಾಕ್ಟರ್ ಮದನ್. ಹಲೋ ಮದನ್, ನಿನ್ನೆ ರಾತ್ರಿ ಸುಮಾರು 12 ಗಂಟೆಯಲ್ಲಿ ನೀವು ಎಲ್ಲಿದ್ದಿರಿ? ರಾತ್ರಿ 12 ಗಂಟೆಯಲ್ಲಿ ಮನೇಲಿ ಮಲಗಿದ್ದೆ. ಹರೀಶೋರ್? ಖಂಡಿತ. ಯಾಕೆ ಹೇಳ್ತಾ ಇದ್ದೀರಿ? ಹೌದು, ಅವ್ರು ಇಲ್ಲೇ ಇದ್ರು, ರೂಮಲ್ಲೇ ಮಲಗಿದ್ರು. ಹೌದು, ತಾವ್ಯಾರು? ಅವರು ನನ್ನ ಫ್ರೆಂಡು, ಪಿ ಜಿ ಹುಡುಕ್ತಿದ್ದಾರೆ. ಅದು ಸಿಗೋವರೆಗೆ ನಮ್ಮನೇಲೆ ಉಳಿತಾರೆ. ಹೌದು, ನೀವೇನೋ ರಾತ್ರಿ ಮನೇಲಿದ್ದರೆ, ಆದರೆ ಕಾರ್ ಎಲ್ಲಿ ಹೋಗಿತ್ತು? ರಾತ್ರಿ ಎಲ್ಲೂ ಹೋಗಿರಲಿಲ್ಲ ಸರ್, ಇಲ್ಲೇ ಇತ್ತು. ಹರೀಶೋರ್? ಹೌದು ಸರ್. ಹಲೋ, ಬಾರೆ ಸರ್. ನಿನ್ನೆ ರಾತ್ರಿ 12 ಗಂಟೆಯಲ್ಲಿ ಅವ್ರ ಕಾರ್ ಎಲ್ಲೋ ಇತ್ತು. ಅದೇ ಸರ್, ಆ ಪಾಳ್ ಮನೆಯಲ್ಲಿ ಸರ್. ಕರೆಕ್ಟ್ ತಾನೆ? ಹೌದು ಸರ್. ಪಾಳ್ ಮನೆಯಲ್ಲ, ಏನದು ನಾನ್ಸೆನ್ಸ್, ಏನ್ ಹೇಳ್ತಿದ್ಯಾ ನೀನು? ಹೌದು ಸರ್, ಆ ಕಾರ್ ಇವ್ರದ ಸರ್, ನಾನೇ ನೋಡಿದ್ದು. ಏ ಹುಡ್ಗ, ಏನು ಹುಚ್ಚುಚ್ಚಾಗಿ ಮಾತಾಡ್ತಿದ್ಯಾ? ರಾತ್ರಿ ನನ್ನ ಕಾರ್ ಎಲ್ಲೂ ಹೋಗಿರ್ಲಿಲ್ಲ, ಇಲ್ಲೇ ಇತ್ತು. ಹೌದು ಸರ್, ಅವ್ರಿಲ್ಲೇ ಟಿವಿ ನೋಡ್ತಾ ಕೂತ್ಕೊಂಡಿದ್ರು, ನಾನೇ ನೋಡಿದ್ದೀನಿ. ಆಗ ಸಮಯ 12:12 ಆಗಿರ್ಬೋದು. ಅದೇ ಆ ಹೊತ್ತಿನಲ್ಲಿ ಅಥವಾ ಆಮೇಲೆ ನೀವೆಲ್ಲಾದರೂ ಹೋಗಿದ್ರಾ? ವಾಟ್ ಡು ಯು ಮೀನ್? ಏನು ಕೇಳ್ತಿದ್ದೀರಾ ನೀವು? ಮನೇಲೇ ಇದ್ದೆ ಅಂತ ಹೇಳಿಲ್ವಾ? ಲೋ ಹೇಳೋ, ಯಾರಿದ್ದರು ಕಾರಲ್ಲಿ? ಅದೇ ಅದೇ ಏನದೇ ಬಗಳು, ಯಾರ್ಯಾರಿದ್ದರು ಕಾರಲ್ಲಿ? ಅದೇ ಸರ್, ಒಬ್ರು ಆಂಟಿ. ಅಲ್ದೆ ಇನ್ಯಾರಿದ್ರು? ಅದೇ ಸರ್, ಯಾರೂ ಇರಲಿಲ್ಲ ಸರ್. ಅದೇ ಬರ್ತು, ಬಾಗಿಲು ತೆಗೀತು, ಹಾಕೋತು, ಹೋಯ್ತು. ಲೋ ಕತ್ತೆ, ಸರಿಯಾಗಿ ಬಗಳು, ನಿನ್ ತಾನೆ ಹೇಳಿದ್ದು, ಸರಿಯಾಗಿ ಹೇಳು. ಯಾರಿದ್ರ ಕಾರಲ್ಲಿ? ಯಾರು ತಂದಿದ್ದ ಕಾರ್ನ? ನೀನೇ ತಾನೆ ನೋಡಿದ್ದು? ಹೌದು ಸರ್, ಅದನ್ನೇ ನೋಡಿದ್ದು. ಹೋಗುವಾಗ ಯಾರು ಇರ್ಲಿಲ್ಲ ಸರ್. ಲೋ ಈ ತರ ಸಾಕ್ಷಿ ನಿಟ್ಕೊಂಡು ನಾನ್ ಕೇಸ್ ನಡೆಸ್ದಂಗೆ ನಡೆಯ. ಇನ್ಸ್ಪೆಕ್ಟರ್, ಯಾಕಿದನ್ನೆಲ್ಲ ನಂಬ್ತೀರಿ? ಡ್ರೈವರ್ ಇಲ್ದೆ ಕಾರ್ ಓಡಕ್ ಸಾಧ್ಯನಾ? ಸ್ವಲ್ಪ ಯೋಚಿಸಿ. ಲೋ ಹುಡ್ಗ ನಡೆಯ. ಸರ್ ಅದೆಲ್ಲ ಸರಿ, ಏನಾಗಿದೆ ಅಂತ ಹೇಳಿ ಸರ್. ಓ ಸಾರಿ, ಶುಭಾ ಅನ್ನೋ ಹೆಂಗ್ಸೋ ಒಂದು ಮನೇಲಿ ನೆನಕೊಂಡು ಸತ್ತಿದ್ದಾಳೆ. ಯಾರು? ಶುಭಾ ಅಂತ, ಈ ಊರ್ನವ್ರೆ. ಬರ್ತೀನಿ ನಡೆಯ. ಬನ್ನಿ. ಸರ್ ಯಾಕೆ ಯೋಚನೆ ಮಾಡ್ತಿದ್ದೀರಾ ಸರ್? ಇಂಥ ಕೇಸ್ನ ಕೈಗೆ ತಗೊಂಡ್ರೆ ನಮ್ಮ ಕತೆ ಅಷ್ಟೇ ಸರ್. ಹೌದು ಕಣ್ರಿ, ಲೈ ನಿನ್ನಂಥ ಡಬ್ಬಾ ಕೇಸನ್ನು ನಂಬ್ಕೊಂಡು ನಾವು ಕಷ್ಟಪಡೋದಕ್ಕಿಂತ ಈ ಕೇಸನ್ನು ಡ್ರಾಪ್ ಮಾಡೋದೇ ಬೆಟ್ರು. ಅದೇ ಸರ್, ಬಿಸಾಕಿ ಸರ್ ಇವನ್ ಮೂಲೆಗೆ. ಡ್ರೈವರ್ ಜೀಪ್ ನಿಲ್ಲ ಸರ್.
ನನ್ನ ಮನೆವರೆಗೂ ಡ್ರಾಪ್ ಮಾಡಿ ಸರ್. ನಿನ್ ಮನೆಗೆ ಡ್ರಾಪ್ ಮಾಡ್ಬೇಕಾ? ಬಾ, ಅಲ್ಲೆಲ್ಲ ಆನೆಗಳಿರ್ತಾವ ನೋಡು, ಅಲ್ಲಿ ಬಿಟ್ಬಿಡ್ತೀನಿ ಬಾ. ಬೇಡ ಸರ್, ಬೇಡ. ಡ್ರೈವರ್ ನೀನು. ಸರ್ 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 ಸರ್. ಅಯ್ಯೋ ಅಮ್ಮ, ಕಾಫಿ ರೆಡಿ. ಅಯ್ಯೋ, ಯಾಕೆ ಬಟ್ರೆ ಹೆದ್ರಿದ್ರಾ? ಇಲ್ಲ, ಆಗಲೇ ನಿಮ್ಮ ಮುಖ ಉತ್ತರಕ್ಕೆ ತಿರುಗಿತ್ತು, ಈಗ ದಕ್ಷಿಣಕ್ಕೆ ತಿರುಗಿತ್ತಲ್ಲ. ಎಲ್ಲೋ ನಿಮಗ್ ಭ್ರಮೆ. ಬನ್ನಿ, ಬೇಕಿದ್ರೆ ನನ್ ಕತ್ತಿರುಗಿಸಿ ನೋಡಿ. ಅಯ್ಯಯ್ಯೋ, ನನಗೆ ಅಗ್ನಿ ಪರೀಕ್ಷೆಯೇ ಬೇಡ, ನನಗೆ ನಿಮ್ಮ ಸಹವಾಸವೇ ಬೇಡ. ಓ ಬಟ್ರೆ, ನೀವು ನೋಡಿದಾಗ ನನ್ನ ಕತ್ತಿ ಹೀಗಿತ್ತ? ಏನಾಯ್ತು ಅಂದೆ? ನನಗೊಂದು ಸಣ್ಣ ಸಂದೇಹ. ಹೇಳಿ. ನೀವು ಅಪಾರ್ಥ ಮಾಡಿಕೊಳ್ಳಬಾರದು. ಮಾಡ್ಕೊಳ್ಳಲ್ಲ, ಹೇಳಿ. ತಪ್ಪು ತಿಳಿಯಲಿಕ್ಕೆಲ್ಲ ತಾನೇ? ಇಲ್ಲ, ಹೇಳಿ. ಹೇಗೆ ಹೇಳುವುದು? ಈಗ ನೀವು ಕರೆತಂದಿದ್ದೀರಲ್ಲ ಆ ಹೆಣ್ಣು, ಮನುಷ್ಯಳ ಇಲ್ಲ ಬಬ್ಬಿರ್ಲಿ ದೇವ್ರಿ? ಅಲ್ಲ ರೇ, ನಾನು ಎಂತ ಹೇಳ್ತೀನಿ. ಆಂಜನೇಯ, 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 ರಾಮ ರಾಮ. ಡಾಕ್ಟ್ರೆ, ಈಗಲಾದರೂ ನನ್ನ ಮಾತನ್ನ ನಂಬಿ ಡಾಕ್ಟ್ರೆ. ಯಜಮಾನ್ರು ಭಟ್ರೆ, ರಾಮಾಪುರ ಅಂದ್ರೆ ಅದೇ ಅಬ್ಬಿ ಗುಡ್ಡದ ಮೇಲೆ ಬರುತ್ತಲ್ಲ, ಅದೇ ತಾನೆ? ಹೌದು. ಈ ಸರಿ ರಾತ್ರಿಲಿ ಯಾಕೆ ಕೇಳಿದ್ರಿ ಯಜಮಾನ್ರೆ?
ಹೆಣ್ಣಿನ ಮೇಲೆ ಸಂದೇಹ. ಈ ಮುಂಡಕ್ಕೆ ರುಂಡವೇ ಇಲ್ಲ. ಏನ್ ಭಟ್ರೆ, ನನ್ ನೋಡಕ್ ಬಂದ್ರ? ಇಲ್ಲ ಇಲ್ಲ, ಏನಿಲ್ಲ ಆಂಜನೇಯ. ಮೆತ್ತಕ್ ಹೋಗಿ ಬಟ್ರೆ, ಬಿದ್ ಬಿಟ್ಟೀರಾ.
ಹೇಳ್ತೀನಿ, ಬಾಗಿಲು ತೆಗೀರಿ. ನೀನು ಆ ತಾಂಡದಲ್ಲಿದ್ದ ಕಮಲಿ? ಹೌದು, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಿದ್ದೆ. ನೀನು ಪ್ರೀತಿಸ್ತಿದ್ದೆ ನಿಜ, ಆದ್ರೆ ನಾನು ಅದಕ್ಕೆ ಉತ್ತರನೂ ಕೊಟ್ಟಿದ್ದೆ. ನಾನು ನಿಮ್ಮನ್ನ ಈಗಲೂ ಪ್ರೀತಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲ, ನೀನು ಸತ್ತು? ಹೌದು, ನಾನು ಸತ್ತಿದ್ದೀನಿ, ನೀನು ಇಷ್ಟರಲ್ಲೇ ಸಾಯ್ತ್ಯಾ. ಇವನು ಸುಲಭವಾಗಿ ಸಾಯೋ ಗಂಡ್ಸಲ್ಲ, ಚೆನ್ನಾಗಿ ಬದುಕೋ ಗಂಡ್ಸು. ಮೈಂಡ್ ಇಟ್. ನೀನು ಬದುಕ್ಬೇಕಾ? ನೀನೇನು ಬ್ರಹ್ಮನು ಇಲ್ಲ ಯಮನು? ಸರಿ, ನೀನು ಸತ್ತ ಕಮಲಿ? ಹೌದು, ನಾನ್ ಕರ್ಕೊಂಡು ಹೋಗೋ ಜಾಗಕ್ಕೆ ಬಂದ್ರೆ ನೀನ್ ಬದುಕ್ತೀಯಾ? ನನ್ ಮಾತ್ ಕೇಳಿದ್ರೆ ಮಾತ್ರ ನೀನ್ ಬದುಕ್ತೀಯಾ? ನೀನ್ ಕರೆದ್ರೆ ಬಂದ್ ಬಿಡ್ಬೇಕಾ? ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ? ನೀನು ನಾನ್ ಕರ್ದಲ್ಲಿ ಬರ್ಲಿಲ್ಲ ಅಂದ್ರೆ ಇಷ್ಟರಲ್ಲೇ ಸಾಯ್ತೀಯ. ಸಾಯ್ಬೇಕಾ ಇಲ್ಲ ಬದುಕ್ಬೇಕಾ? ಅದಕ್ಕೆ ನಡಿ. ಸರಿ, ಅದೆಲ್ಲಿ ನಡಿ. ಇಲ್ಲಿಂದ ಕಾರ್ ಹೋಗಕ್ಕೆ ದಾರಿ ಇಲ್ಲ, ಕಾಲ್ ದಾರಿಲೇ ಹೋಗ್ಬೇಕು. ಬನ್ನಿ. ಸ್ವಲ್ಪ ಸ್ವಲ್ಪ ದೂರ ಇದೆ. ನೀವು ಬದುಕಬೇಕು ಅಂದರೆ ಬರಲೇಬೇಕು. ಬನ್ನಿ ಹೋಗೋಣ. Thank you.
ಬದುಕು ಅಥವಾ ಸಾವಿಗೆ ಇವರೇ ಉತ್ತರ. ಓ ಮದನ್, ವಿಮಿಲಿ ಬನ್ನಿ. ಯಾಕೆ ಮದನ್ ಆಶ್ಚರ್ಯ ಆಯ್ತಾ? ಇವಳು ಕಮಲಿ ತಂಗಿ ವಿಮಿಲಿ, ಇವಳು ಅವಳು ಇಬ್ಬರು ಅವಳಿ ಜವಳಿ. ಇವಳು ವಿಮಿಲಿ, ಹಾಗಾದ್ರೆ ಕಮಲಿ ತಂಡದಲ್ಲಿ. ಹಲೋ, ಏನ್ ನಿಮ್ ಹೆಸರು? ನನ್ನ ಹೆಸರು ಕಮಲಿ. ವಾವ್, ಎಂತ ಹೆಸರು, ಕೆಸರಿನ ಕಮಲ. ಕೆನೆ ಮೊಸರು ತರ ಇದ್ದಾಳೆ ಕಣ್ರ. ಏಯ್ ಹುಷಾರ್, ಇದು ನಮ್ಮ ಹಳ್ಳಿ, ನಿಮ್ಮ ಊರಲ್ಲ. ಕುತ್ಕೊಳ್ಳಿ, ಏನ್ ನಿಮ್ ಸಮಸ್ಯೆ? ಸಮಸ್ಯೆ ಏನಿಲ್ಲ. ನಿಮ್ಮ ಹೆಸರೇನು? ಮದನ್, ಡಾಕ್ಟರ್ ಮದನ್. ಓ ಮದನ್, ಡಾಕ್ಟರ್ ಮದನ್, ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ. ಹಲೋ, ಏನ್ ನಿಮ್ ಸಮಸ್ಯೆ? ಸಮಸ್ಯೆ ಏನೂ ಇಲ್ಲ. ಓಕೆ ಬಾಯ್. ಅಯ್ಯೋ, ಯಾಕೆ ಹೆಂಗಸರು ತರ ನಾಚ್ಕೋತೀರಾ? ನೀವು ಗಂಡ್ಸು ತಾನೇ? ಹಂಗಿರ್ಬೇಕು ಗಂಡ್ಸ್ ಅಂದ್ರೆ, ಸಕ್ಕತ್ತಾಗಿದ್ದೀರಾ. ನಂದಲ್ಲ ನೋಡು, ಮಾಡ್ಕೊಂಡು ಹೆಂಗಿದ ನೋಡು. ಎಲ್ಲಿ ಮಗ? ಹಾಲು ಕುಡಿಯೋ ಮಗು ಇದ್ದಂಗೆ ನೋಡೋದೇ. ಊಟನೇ ಬಂದಿಲ್ಲ. ಊಟ ಎಲ್ಲೋ? ಯಾಕೆ ಲೇಟು? ಏನಿಲ್ಲ, ಇದು ನಿಮಗೆ. ಚೆನ್ನಾಗಿದೆ ಸಾಂಬಾರ್ ಮಾಡಿದ ಹುಡುಗಿನ್ ಚೆನ್ನಾಗಿದ್ದಾಳೆ. ಮದನ್, ಏನ್ ಹೇಳಿ? ಏನ್ರಿ, ಅವ್ರ ಮೂರ್ ಜನ ನೋಡಿದ್ರೆ ಜೋಲ್ ಸುರಿಸ್ತಿರ್ತಾರೆ, ನೀವ್ ನೋಡಿದ್ರೆ ಹಿಂಗೆ. ನಾವ್ ಹಂಗೆ ಸುತ್ತಿ ಬಳಸಿ ಯಾಕೆ? ನಾನ್ ನಿಮ್ಮನ್ ಮದ್ವೆ ಆಗ್ಬೇಕು ಅಷ್ಟೇ.
ಅವನು ನಿನ್ನ ಮದುವೆ ಮಾಡ್ಕೋಬೇಕಾ? ಅವನು ಡಾಕ್ಟ್ರು, ನೀನು? ಏಯ್, ಏನೀಗ, ಅವನು ಗಂಡ್ಸು, ನಾನ್ ಹೆಂಗ್ಸು. ನಾನ್ ಅವರನ್ನ ನಿಜವಾಗ್ಲು ಪ್ರೀತಿ ಮಾಡ್ತಾ ಇದ್ದೀನಿ. ಹೌದಾ? ಅಂದ್ರೆ ಅವನು ಸಕ್ಕತ್ ಶ್ರೀಮಂತ. ಏ ಹುಡ್ಗಿ, ಏನ್ ಕನ್ಸು ಕಾಣ್ತಾ ಇದೀಯಾ? ಹೌದು ಕನ್ಸು, ಆದ್ರೆ ನನಸಾಗತ್ತೆ ಗೊತ್ತಾ? ನಾನು ಮಹಾ ಹಠಮಾರಿ, ನಾನ್ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗತ್ತೆ. ಸರಿ, ಏನ್ ಓದಿದ್ಯಾ? ನಾನು ಕಾಲೇಜ್ ಮೆಟ್ಲು ಹತ್ತಿದ್ದೀನಿ, ಯು ನೋ. ಕಾಲೇಜ್ ಮೆಟ್ಲಂತೆ? ಹೋಗಿ ಮಲಕೊಡ್ರು. ಆಯ್ತು, ಸರಿ ಬಿಡಪ್ಪ, ನಡಿರೋ. ನೋಡು ಹುಡುಗಿ, ನನ್ನ ಹೆಸರು ಕಮಲಿ. ಸರಿ ಕಮಲಿ, ನೋಡು, ನನಗೆ ಸುತ್ತಿ ಬಳಸಿ ಮಾತಾಡಕ್ಕೆ ಇಷ್ಟ ಇಲ್ಲ. ನನಗೆ ನಿನಗಿಂತ ಹೆಚ್ಚು ಓದಿರೋ ವೆಲ್ ಸೆಟಲ್ಡ್ ಫ್ಯಾಮಿಲಿ ಹುಡುಗಿ ಬೇಕು. ಆ ಥರದ ಹುಡುಗಿಯಿಂದ ನಾನು ಹುಡುಕ್ತಾ ಇದ್ದೀನಿ, ಓಕೆನಾ? ಆದ್ರೆ ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ. ಆದ್ರೆ ನಾನು ನಿನ್ನನ್ನು ಇಷ್ಟಪಡ್ತಾ ಇಲ್ವಲ್ಲ. ನಾನು ಮನ್ಸು ಮಾಡಿದ್ಮೇಲೆ ಮುಗೀತು. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮನ್ನೇ, ಇಲ್ಲಾಂದ್ರೆ ಈ ಜನ್ಮದಲ್ಲಿ ನನ್ನ ಮದುವೆನೇ ಆಗಲ್ಲ. ಅವರಲ್ಲಿ ಮದನ್, ಯಾಕೆ ಅವ್ರಿಗೆ ಮೀನ್ ಸಾಂಬಾರ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಸ್ಪೆಷಲ್ ಆಗಿ ಮಾಡಿ ತಗೊಂಬಂದಿದ್ದೀನಿ. ಓ ಹಂಗ, ಅವರು ಒಳಗಿದ್ದಾರೆ. ನೀ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಂತೆ. ನೀನು ಡ್ಯಾನ್ಸ್ ಮಾಡೋವರೆಗೂ ಅವ್ರು ಹೊರಗೆ ಬರಲ್ಲ. ಅದ್ಯಾಕೆ ನಾಚ್ಕೊಂತಿದ್ಯಾ? ಕುತ್ಕೋ ಕುತ್ಕೋ ಇರ್ಲಿ. ಹಂಗಂತ ಯಾವಾಗ ಹೇಳಿದ್ರು? ಅಯ್ಯೋ, ಯಾವಾಗ್ಲೂ ಹೇಳ್ತಿರ್ತಾರೆ. ಬೀರ್ ಕುಡಿತೀಯಾ? ಇಲ್ಲಪ್ಪ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ. ಅಭ್ಯಾಸ ಮಾಡ್ಕೋಬೇಕು, ಮದನ್ ಅಂದ್ರೆ ಇಷ್ಟ ತಾನೇ? ಯಾಕಂದ್ರೆ ಮದನ್ಗೆ ಮಾಡರ್ನ್ ಹುಡ್ಗಿರ್ ಅಂದ್ರೆ ತುಂಬಾ ಇಷ್ಟ. ನೀನು ಈ ಅಭ್ಯಾಸ ಎಲ್ಲ ಶುರು ಮಾಡ್ಕೋ. ಪರವಾಗಿಲ್ಲ, ತಗೋ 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 ತಗೋ, ಏನಾಗೋದಿಲ್ಲ, ತಗೋ, ಪರವಾಗಿಲ್ಲ, ತಗೋ ತಗೋ. ಕುಡಿ. ಮದನ್ಗೆ ಮಾಡರ್ನ್ ಹುಡ್ಗಿ ಅಂದ್ರೆ ಇಷ್ಟ, ಏನ್ ಮಾಡ್ಲಿ? ಕುಡಿಲೋ ಬೇಡ್ವೋ? ಇಲ್ಲ, ಮದನ್ ಇನ್ನ ನನ್ ಮದ್ವೆ ಆಗ್ಲೇಬೇಕು. ಕುಡಿತೀನಿ ಕುಡಿತೀನಿ. ಕುಡಿ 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 ಕುಡಿ, ಏನಾಗಲ್ಲ, ಏನಾಗೋದಿಲ್ಲ, ಪರವಾಗಿಲ್ಲ, ಕುಡಿ ಕುಡಿ. ಹೌದು, ಮದನ್ಗೆ ಇದೆಲ್ಲ ತುಂಬಾ ಇಷ್ಟ. ಅವನೇ ಮದುವೆ ಆಗ್ಬೇಕಂದ್ರೆ ನಮ್ಮ ಎದುರಿಗೆ ಡ್ಯಾನ್ಸ್ ಮಾಡಬೇಕು. ಹೌದಾ? ಅವನು ಡ್ಯಾನ್ಸ್ ಮಾಡಿದ್ರೆ ಒಪ್ಕೋತಾನ? ಒಪ್ಕೊಳ್ಳಿಲ್ಲ ಅಂದ್ರೆ ನಾವೆಲ್ಲರೂ ಸೇರಿಸಿ ಒಪ್ಪಿಸ್ತೀವಿ. ಏನ್ರಪ್ಪ? ಖಂಡಿತ, ಡನ್. ಎಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಿ ನೋಡೋಣ. ನಿನಗಿಲ್ದಿರೋ ಮ್ಯೂಸಿಕಾ? ಹಾಂ, ಏ ಸಾಂಗ್ ಆಗಲಿ.
ಸತ್ತೋಗಿದ್ದಲ್ ಕಣೋ ಬಂದ್ರು. ಹಲೋ, ಸತ್ಯ ಹೋದ್ಲಲ್ಲ ಅದು ಮದನಕ್ಕೆ ಮತ್ತೆ ಊರಿನವ್ರಿಗೂ ಗೊತ್ತಾಂದ್ರೆ? ಹಲೋ, ಮದನಕ್ಕೆ ಬಿಡ್ರ ಹೇಳ್ಕೋಬೋದು, ಊರವ್ರಿಗೆ ಗೊತ್ತಾರ ನಮ್ಮನ್ ಸಾಯಿಸೇ ಬಿಡ್ತಾರ. ಫಸ್ಟ್ ಇಂದ ಜಾಗ ಕಮ್ಮಿ ನಡೀರ ನಡೀರೋ ಬಂದ್ರು. ಗುರುಗಳೇ, ಗುರುಗಳೇ, ಇಲ್ಲಿಗೆ ಯಾಕೆ ಬಂದೆ? ಗುರುಗಳೇ, ನಂಗೆ ತುಂಬ ಅನ್ಯಾಯ ಆಗಿದೆ, ನೀವೇ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಏನದು ಅನ್ಯಾಯ? ನಮ್ಮೂರಿಗೆ ಮೆಡಿಕಲ್ ಕ್ಯಾಂಪ್ಗೆ ಅಂತ ಬಂದ ಮೂರು ಜನ ಡಾಕ್ಟ್ರುಗಳು ನನ್ನ ರೇಪ್ ಮಾಡಿ ಕೊಲೆ ಮಾಡಿಬಿಟ್ರು. ನಾನು ಡಾಕ್ಟರ್ ಮದನ್ ಅನ್ನೋರ್ನ ತುಂಬ ಪ್ರೀತಿಸ್ತಾ ಇದ್ದೀನಿ, ಆದರೆ ಅವ್ನು ನನ್ನವನಾಗಲಿಲ್ಲ. ಅಷ್ಟರಲ್ಲೇ ನಾನು ಓ, ನೀನೀಗ ತ್ರಿಶಂಕು ಸ್ಥಿತಿಲಿರೋ ಆತ್ಮ. ಗುರುಗಳೇ, ನನಗೆ ಸೇಡಿಗಿಂತ ಪ್ರೀತಿ ಬೇಕು, ಅದೇ ನನಗೆ ಮುಖ್ಯ. ಅರ್ಥ ಆಗಲಿಲ್ಲ. ಗುರುಗಳೇ, ನನಗೆ ನನ್ನ ಪ್ರೇಮಿ ಜೊತೆ ಇರಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ನೀವು ಶಕ್ತಿ ಉಳ್ಳವರು, ನಿಮ್ಮ ಶಕ್ತಿ ಉಪಯೋಗಿಸಿ ನನಗೆ ಸಹಾಯ ಮಾಡಿ ಗುರುಗಳೇ. ಸಾಧ್ಯನೇ ಇಲ್ಲ. ಗುರುಗಳೇ, ಆಗಲ್ಲ ಅಂತ ಮಾತ್ರ ಹೇಳಬೇಡಿ ಗುರುಗಳೇ. ನಿಜ ಜೀವನದಲ್ಲಂತೂ ನಾನು ಆಸೆ ಪಟ್ಟಿದ್ದು ಆಗಲಿಲ್ಲ. ಈಗಲಾದರೂ ಕಡೆ ಪಕ್ಷ 30 ದಿನ ಆದರೂ ಡಾಕ್ಟರ್ ಮದನ್ ಜೊತೆ ಸಂಸಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಗುರುಗಳೇ. ಅತೃಪ್ತ ಆತ್ಮ ನೀನು, ನಿನ್ನ ಆಸೆ ಪೂರೈಸೋವರೆಗೂ ನಿನಗೆ ಬಿಡುಗಡೆ ಇಲ್ಲ. ಆಯಿತು, ನೀನು ನಿನ್ನ ಪ್ರೇಮಿ ಹತ್ರ ಹೋಗು, ನಿನ್ನ ಆಸೆ ತೀರಿಸ್ಕೋ. ಅದಕ್ಕೆ ನಾನೊಂದು ಉಪಾಯ ಹೇಳ್ತೀನಿ. ಹೇಳಿ, ಬೇಗ ಹೇಳಿ ಗುರುಗಳೇ. ಹಾಗೆಲ್ಲ ಅವಸರ ಸರಿಯಲ್ಲ, ಇರು. ಈಗ ತಾನೇ ನಿಂದೆ ವಯಸ್ಸಿನ ಒಂದು ಹೆಣ್ಣು ರಾಮಾಪುರದಲ್ಲಿ ಸತ್ತಿದ್ದಾಳೆ. ನೀನು ಹೋಗಿ ಅವಳ ದೇಹ ಸೇರ್ಕೋ, ಆಗ ಮತ್ತೆ ನಿನಗೆ ಮಾನವ ದೇಹ ಸಿಗುತ್ತೆ. ನಿನ್ನ ಆಸೆ ತೀರಿಸ್ಕೋ, ಆಮೇಲೆ ನಿನಗೆ ಬಿಡುಗಡೆ. ಆಗ ನಿನ್ನ ಆತ್ಮಕ್ಕೆ ಮೋಕ್ಷ ಸಿಗುತ್ತೆ. ಹಾಂ, ಒಂದು ನಿಮಿಷ, ಒಂದು ಮಾತು ನೆನಪಿಡು, ಯಾರಿಗೂ ನೀನು ತೊಂದರೆ ಕೊಡಬಾರದು, ಯಾರ ಜೀವಕ್ಕೂ ನೀನು ಹಾನಿ ಮಾಡಬಾರ್ದು. ನಿನ್ನ ಆಸೆ ತೀರಿದ ಕೂಡಲೇ ನೀನು ಹೊರಟೋಗ್ಬೇಕು, ಒಂದು ಕ್ಷಣ ಕೂಡ ನೀನು ಉಳಿಬಾರ್ದು. ಕಮಲಿ ಪ್ರೀತಿನ ನೀನು ನಿರಾಕರಿಸಿದ್ದೇ ಇಷ್ಟಕ್ಕೆಲ್ಲ ಕಾರಣ ಆಯಿತು. ನಿನಗೂ ಶಿಕ್ಷೆ ಆಗಬೇಕು ಅಂತ ಅನ್ಸಲ್ವಾ? ಗುರುಗಳೇ, ಅವನಿಗ್ಯಾಕೆ ಶಿಕ್ಷೆ? ಅವನನ್ನ ನಾನು ಈಗಲೇ ಮದುವೆ ಮಾಡ್ಕೋತೀನಿ. ಅದು ಸಾಧ್ಯವಿಲ್ಲ. ನೀನು ಆತ್ಮ, ಅವನು ದೇಹ. ಹಾ, ಹಾಗಾದ್ರೆ ಅವನಿಗೀಗಲೇ ಶಿಕ್ಷೆ ಕೊಡಿ. ಅವನು ಆತ್ಮ ಆದ್ರೆ ನಾವಿಬ್ರು ಮದುವೆ ಮಾಡ್ಕೋಬಹುದು. ಇಲ್ಲ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಒಂದು, ನನ್ನ ಸ್ಥಾನಮಾನಕ್ಕೆ ತಕ್ಕಂಗೆ ಸರಿಯಾದ ಜೋಡಿ ಆಗ್ತಿರ್ಲಿಲ್ಲ. ಇನ್ನೊಂದು, ದಿಢೀರ್ ಪ್ರೀತಿಯಲ್ಲಿ ನನಗೆ ನಂಬಿಕೆ ಇರಲಿಲ್ಲ. ಏನಂದ್ರಿ ಏನಂದ್ರಿ, ದಿಢೀರ್ ಪ್ರೀತಿಯಲ್ಲಿ ನಂಬಿಕೆ ಇಲ್ವಾ? ಹಾಗಿದ್ರೆ ಸ್ಥಾನಮಾನ ಅಂದ್ರಿ ಅಲ್ವಾ? ಇವ್ರದ್ದೆಂತ ಸ್ಥಾನಮಾನ ಗೊತ್ತಾ ಗುರುಗಳೇ? ಇವರೊಬ್ಬ ವೈದ್ಯರಾಗಿ ಬಂದ ರೋಗಿಗಳನ್ನ ತನ್ನ ಚೀಟೆ ತೀರ್ಸಕ್ಕೆ ಉಪಯೋಗಿಸ್ಕೋತಾರೆ ಅಂತ ಇವ್ರ ಕೆಲ್ಸಗಾರರು ಹೇಳೋದನ್ನ ನಾನ್ ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಇವ್ರಿಗೆ ಶಿಕ್ಷೆ ಕೊಡಿ. ಆಗಾದ್ರೂ ನಾನ್ ಇವರನ್ನ ಏನು, ಇದೆಲ್ಲ ನಿಜವಾ? ನೀನೊಬ್ಬ ವೈದ್ಯನಾಗಿ ನಿನ್ನ ರೋಗಿಗಳ ಕಾಯಿಲೆ ನೋವು ಇದನ್ನೆಲ್ಲ ಪರಿಹಾರ ಮಾಡದೆ ಅವ್ರನ್ನೆಲ್ಲ ನಿನ್ನ ಅವಶ್ಯಕತೆಗೆ ತಕ್ಕಂತೆ ಉಪಯೋಗಿಸ್ತೀಯ ಅಂದ್ರೆ ನೀನೊಬ್ಬ ಸಭ್ಯ ವೈದ್ಯನಲ್ಲ, ನೀನೊಬ್ಬ ಕಾಮಿ ವೈದ್ಯ.
ಇಡೀ ಜಗತ್ತಿನ ವೈದ್ಯರ ಗುಂಪಿನ ಮರ್ಯಾದೆ ತೆಗೆದು ಅವ್ರಿಗೆಲ್ಲ ಕೆಟ್ಟ ಕಳಂಕ ತರ್ತಾ ಇದೀಯಾ? ಇಲ್ಲ, ನಾನು ಯಾವತ್ತೂ ವೈದ್ಯ ವೃತ್ತಿಗೆ ಕಳಂಕ ತರೋಂತ ಕೆಲಸ ಮಾಡಿಲ್ಲ, ಇನ್ ಮುಂದೆ ಮಾಡೋದು ಇಲ್ಲ. ಇವಳು ಹೇಳ್ತಿರೋದೆಲ್ಲ ಸುಳ್ಳು. ಇಲ್ಲ, ನಿಜ. ಇವ್ರು ಮಾಧುರಿ ಅನ್ನೋರನ್ನ ತಮ್ಮ ರೂಮಲ್ಲಿ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಪ್ಲೀಸ್ ಕೋಆಪರೇಟ್. ಇದಕ್ಕೆ ಸೆನ್ಸೇಷನ್ ಟ್ರೀಟ್ಮೆಂಟ್ ಅಂತಾರೆ. ಓ, ಅದು ಹ್ಯೂಮನ್ ಸೆನ್ಸೇಷನ್ ವಿಧಾನ. ಗಂಡು ಹೆಣ್ಣಿನ ಸ್ಪರ್ಶ ಸುಖಕ್ಕೆ ಕಾರಣ. ಆ ಚಿಕಿತ್ಸೆ ವಿಧಾನನ ಅವ್ರಿಗೆ ಹೇಳ್ಕೊಟ್ಟೆ ಅಷ್ಟೇ. ಇಲ್ಲ, ಸುಳ್ಳು. ಅದನ್ನ ಇವ್ರು ರಿಸೆಪ್ಷನಿಸ್ಟ್ ಮಳಗಿ ನೋಡಿದ್ದಾರೆ. ಇಲ್ಲ, ನನ್ನ ರಿಸೆಪ್ಷನಿಸ್ಟ್ಗೆ ಸ್ವಲ್ಪ ಬುದ್ಧಿ ಕಡಿಮೆ. ಕೆಟ್ಟದಾಗಿ ಏನೇನೋ ಸೃಷ್ಟಿ ಮಾಡ್ಕೋತಾ ಇರ್ತಾಳೆ. ಅದು ಒಂದು ಕಾಯಿಲೆನೆ. ಅದರ ಹೆಸರು ಸೆಕ್ಷುಯಲ್ ಅಬ್ಡಕ್ಷನ್, ಕಾಮದ ಕಲ್ಪನೆಯ ಚಟ. ಓ, ಹಾಗಾದ್ರೆ ಆ ಶುಭಾಂಟಿ ಮನೆಗೆ ಹೋಗಿದ್ದು ಇದೆಲ್ಲ ನಿಜವಾ? ನಿಜ, ನಾನು ಅವ್ರ ಮನೆಗೆ ಹೋಗಿದ್ದು ನಿಜ. ಆದರೆ ನನ್ನ ಆಂಟಿಗೆ ಅವ್ರ ಗಂಡನ ಅಗಲಿಕೆಯನ್ನು ಮರೆಯೋಕ್ಕೆ ಪ್ರಯತ್ನ ಪಡಿ ಅಂತ ಸಲಹೆ ಕೊಟ್ಟು ಬಂದೆ. ಒಬ್ಬರೇ 3 ವರ್ಷದಿಂದ ಒಂಟಿಯಾಗಿರೋದಂದ್ರೆ ಈಗೆಲ್ಲ ಆಗತ್ತೆ. ಅದಕ್ಕೆ ಟ್ರೀಟ್ಮೆಂಟ್ ಅಂದರೆ ಅವ್ರನ್ನ ವಾಪಸ್ ಕರೆಸ್ಕೊಳ್ಳೋದು. ಅದು ಸಾಧ್ಯ ಇಲ್ಲ ಕಣೋ. ಆಂಟಿ, ಲಾಸ್ಟ್ ಇಯರ್ ದುಬೈಯಲ್ಲಿ ಅವ್ರ ಕಾರ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ರು. ಸುಳ್ಳು. ಹಾಗಿದ್ರೆ ಅವ್ರು ಮತ್ತೆ ಸರಿ ರಾತ್ರಿ ನಿನ್ನ ಹತ್ರ ಯಾಕೆ ಬಂದಿದ್ರು? ಯಾಕಂದ್ರೆ ಅವ್ರು ತುಂಬಾ ಡಿಪ್ರೆಷನ್ ಒಳಗಾಗಿದ್ರು. ಹಾಗಾಗಿ ನಾನು ಯಾವ್ದಾದ್ರೂ ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ 1-2 ಗಂಟೆ ಸಮಯ ಟೈಮ್ ಸ್ಪೆಂಡ್ ಮಾಡಿ ಅಂತ ಸಜೆಸ್ಟ್ ಮಾಡಿದ್ದೆ. ಅದಕ್ಕೆ ಅಂತ ಸ್ವಲ್ಪ ಫೋನ್ ನಂಬರ್ ತರ್ತೀನಿ ಅಂತ ಹೋದೆ. ವಾಪಸ್ ಬಂದು ನೋಡಿದಾಗ ಅವರಲ್ಲಿ ಇರ್ಲಿಲ್ಲ. ಆಮೇಲೆ ಅವರು ಯಾವುದೋ ಮನೇಲಿ ನೇಣು ಹಾಕೊಂಡ್ರು ಅಂತ ಪೊಲೀಸ್ ಅವ್ರ ಮೂಲಕ ನನಗೆ ತಿಳಿತು. ಇದಕ್ಕೂ ಇವರೇ ಕಾರಣ? ಗುರುಗಳೇ, ಇವ್ರಿಗೆ ಶಿಕ್ಷೆ ಕೊಡಿ. ಇಲ್ಲ ಗುರುಗಳೇ, ನನ್ನ ಆಂಟಿನ ಕೊಂದಿದ್ದು ಈಕೇನೆ. ಅಷ್ಟೇ ಅಲ್ಲ, ರಾಮಾಪುರದ ನನ್ನೊಬ್ಬ ಪೇಷಂಟ್ನ ಕೊಂದಿದ್ದು ಇವಳೇನೆ. ಎಲ್ಲ ಸುಳ್ಳು. ನನಗೆ ಇವನು ಬೇಕು. ಏನು, ಅದ್ಯಾಕೆ ಸಾಧ್ಯ? ಕಮಲಿ, ಇದರಲ್ಲಿ ನಿಂದೆ ಏನೋ ಕೈವಾಡ ಇರೋ ಆಗಿದೆ, ಹೌದಾ? ಇಲ್ಲ ಗುರುಗಳೇ, ಹೇಳಿ. ಅವನಿಗೆ ಶಿಕ್ಷೆ ನಾನೇ ಕೊಡ್ತೀನಿ. ಏನು ಶಿಕ್ಷೆ ನೀನ್ ಕೊಡ್ತೀಯ? ಹೌದು, ಯಾಕಾಗ್ಬಾರ್ದು? ಇಲ್ಲ, ಸಾಧ್ಯವಿಲ್ಲ. ನಿನಗೆ ಅವನಲ್ಲಿ ಪ್ರೀತಿ ಇದೆ, ಅವನ ಜೊತೆ ಪ್ರೀತಿಯನ್ನು ಅನುಭವಿಸು. ನಂತರ ನಿನ್ನ ಆತ್ಮಕ್ಕೆ ಮೋಕ್ಷ ಸಿಗುತ್ತೆ ಅಂತ ನಾನು ನಿನಗೆ ಈ ಅವಕಾಶ ಕಲ್ಪಿಸಿಕೊಟ್ಟಿದ್ದು. ಹೌದು, ಈ ಅವಕಾಶ ನಾನು ಬಿಡಲ್ಲ. ಅವನನ್ನ ಕರ್ಕೊಂಡು ಹೋಗ್ತೀನಿ. ನನ್ನ ಜೊತೆ ಅವನ್ ಬರ್ಬೇಕು. ಅವನನ್ನ ಬಿಟ್ಟಿರಕ್ ನನ್ನಿಂದ ಸಾಧ್ಯ ಇಲ್ಲ. ಕಮಲಿ, ನಾನು ನಿನಗೆ ಸಮಯ ಕೊಟ್ಟಿದ್ದು ಅವನ ಪ್ರೀತಿ ಪ್ರೇಮ ಅನುಭವಿಸ್ಲಿ ಅಂತ. ಆದರೆ ಈ ಕೆಲಸದಲ್ಲಿ ಈಗಾಗಲೇ ಇಬ್ಬರನ್ನ ಕೊಂದಿದೀಯ. ಕೊಲ್ಲೋದು ಕೊಲ್ಸೋದು ನನ್ನ ಕೆಲಸ ಅಲ್ಲ, ಒಳ್ಳೇದು ಮಾಡೋದು ಮಾತ್ರ ನನ್ನ ಕೆಲಸ. ಅದಕ್ಕೆ ನಾನು ನಿನಗೆ ಈ ಅವಕಾಶ ಮಾಡಿಕೊಟ್ಟಿದ್ದು. ಆದರೆ ನೀನು ಪ್ರೇಮ ಮಾಡೋದು ಬಿಟ್ಟು ಕೊಲೆ ಮಾಡಿದ್ಯಾ, ಅದು ಎರಡೆರಡು. ಇದು ತಪ್ಪು. ನೀನು ನನ್ನ ಆಜ್ಞೆ ಮೀರಿದೀಯ. ಇರಬಹುದು, ಆದ್ರೆ ನನ್ಗವನ್ ಬೇಕು. ನಾನ್ ಅವನ್ನ ಬಿಡಲ್ಲ. ಅದು ಸಾಧ್ಯವೂ ಇಲ್ಲ. ಯಾಕ್ ಸಾಧ್ಯ ಇಲ್ಲ? ಯಾಕ್ ಸಾಧ್ಯ ಇಲ್ಲ? ನಾನು 2 ಕೊಲೆ ಮಾಡಿ ಇನ್ನಷ್ಟು ಶಕ್ತಿ ಗಳಿಸಿದೀನಿ. ನೀವ್ ನನಗೇನು ಮಾಡೋಕ್ ಸಾಧ್ಯ ಇಲ್ಲ. ಹೌದಾ? ನೀನು ನಿನ್ನ ಆಸೆಗಳನ್ನ ತೀರಿಸ್ಕೊಂಡು ಸ್ವರ್ಗಕ್ಕೆ ಸೇರ್ಕೋ ಅಂದ್ರೆ ನೀನು ಕೊಲೆಗಳು ಮಾಡಿ ನರ್ಕಕ್ಕೆ ಸೇರಕ್ಕೆ ಸಿದ್ಧವಾಗ್ತಾ ಇದೀಯಾ? ನನಗೆ ಶಕ್ತಿ ಕೊಡೋದು ಗೊತ್ತು, ಕಿತ್ಕೊಳ್ಳೋದು ಗೊತ್ತು. ನನಗೆ ಮದನನೇ ಸ್ವರ್ಗ, ಬಾಕಿ ಎಲ್ಲ ನರಕ. ಏ ಮದನ, ನೀನಿವಳು ಕೈ ಹಿಡ್ಕೊಂಡು ಆ ದೊಂಬಿ ಕೊಪ್ಪಲು ಮರದ ಕೊಂಬೆ ಮುರ್ಕೊಂಡು ನದಿಲಿ 3 ಬಾರಿ ಮುಳುಗೆದ್ ಬಾ, ನಾನ್ ನಿಮ್ಗೆ ಮದುವೆ ಮಾಡಿಸ್ತೀನಿ. ಸಾಧ್ಯನೇ ಇಲ್ಲ. ನನಗೆ ಪರಿಚಯ ಇಲ್ದೇ ಇರೋ ಈ ಹಳ್ಳಿ ಹುಡುಗಿನ ಮದುವೆ ಆಗೋಕೆ ಹೇಗ್ ಸಾಧ್ಯ? ಏ ಮದನ, ನೀನ್ ಈ ವಿಮಲಿನ ಮದುವೆ ಆಗದೆ ಇದ್ರೆ ನೀನ್ ಸಾಯ್ತೀಯ. ಅದು ಸಾಧ್ಯ ಇಲ್ಲ. ನಾನ್ ಮದನನ್ನ ಮದುವೆ ಮಾಡ್ಕೋತಾ ಇದ್ದೀನಿ. ನನ್ನನ್ನೇ ಇಷ್ಟ ಇಲ್ಲ ಅಂದವನು ಇನ್ ಈ ವಿಮಲಿನ ಮದುವೆ ಮಾಡ್ಕೋತಾನಾ? ನಾನಾದ್ರೂ ಕಾಲೇಜ್ ಮೆಟ್ಲು ಹತ್ತಿದ್ದೀನಿ. ಏ ಕಮಲಿ, ನೀನು ಗುರುವಿಗೆ ತಿರುಮಂತ್ರ ಹೇಳ್ತೀಯ? ನನಗೆ ಗೊತ್ತು ಮದನ್ ವಿಮಲಿ ಮದುವೆ ಹೇಗ್ ಮಾಡಿಸ್ಬೇಕು ಅಂತ. ಇದನ್ನೆಲ್ಲ ನಿನ್ನಿಂದ ನಾನು ಕಲಿಬೇಕಾಗಿಲ್ಲ. ನನಗೂ ಗೊತ್ತು ಏನ್ ಮಾಡಬೇಕು ಅಂತ. ಅದು ಸಾಧ್ಯವಿಲ್ಲ. ನೀನು ಆತ್ಮ, ಅವನು ದೇಹ. ಇರಬಹುದು, ಆದ್ರೆ ಅವಳನ್ನ ಆತ ಒಪ್ಪಲ್ಲ. ಮದನ್,
ವಿಮಲಿನ ಕರ್ಕೊಂಡು ಹೊರಡು, ಇಲ್ಲ ಅಂದ್ರೆ ನೀನ್ ಸಾಯ್ತೀಯ. ಇವಳು ಉಗ್ರಾಗ್ತಾ ಇದ್ದಾಳೆ. ಏನ್ ಇನ್ನು ನೋಡ್ತಾ ಇದ್ದೀರಾ? ಹೊರಡೆ. ನಾನು ಹೋಗಿ ತಗೊಂಡ್ಬರ್ತೀನಿ, ಕೂತ್ಕೊಳ್ಳಿ. ಓಕೆ ಆಯ್ತು, ಮುರ್ಕೊಂಡ್ಬಿಟ್ಟು ಬಾ. ಆಯ್ತು, ನಿಧಾನ ನಿಧಾನ. ಹುಷಾರು. ಏ ಜಾರುತ್ತೆ ಜಾರುತ್ತೆ, ಹುಷಾರು. ಏಯ್ ಪೆಟ್ ಮಾಡ್ಕೋಬೇಡ, ನಿಧಾನ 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 ಬಾ.
ಅವಳು ಕಮಲಿ, ನಾನು ನಿನ್ ವಿಮ್ಲಿ, ಬಾ ಅಲ್ಲಿಂದ ನೀರಿಂದ ಬಾ ಮದನ್. ಯಾಕಕ್ಕ ಹೀಗ್ ಕಾಡ್ತೀಯ? ದಯವಿಟ್ಟು ಇವ್ರನ್ನ ಬಿಟ್ಬಿಡಕ್ಕ. ಗುರುಗಳೇ ಹೇಳಿದ್ರಲ್ಲ ನೀನ್ ಆತ್ಮ ಅಂತ, ನಿನ್ ಮದನ್ ಜೊತೆ ಬದುಕಕ್ ಆಗಲ್ಲ, ಯಾಕೆ ಹೀಗ ಅವ್ರನ್ನ ಕಾಡಿಸ್ತಾ ಇದೀಯ? ಗುರುಗಳೇ ಅವಳಿಗೆ ಮೋಕ್ಷ ಕೊಡಿ. ಗುರುಗಳೇ ನಾನ್ ವಿಮ್ಲಿ, ಅವಳು ಕಮಲಿ. ಅದು ಕಮಲಿ ಆತ್ಮ. ಏನು ಭಯ ಬೇಡ, ಅವಳು ಆ ಬಂಧನದಿಂದ ಬಿಡಿಸ್ಕೊಳಕ್ಕಾಗಲ್ಲ. ಗುರುಗಳೇ ದಯವಿಟ್ಟು ನನಗೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ. ನಾನು ಮಾಡಬೇಕಾಗಿರೋ ಒಂದು ಕೆಲಸ ಇನ್ನೂ ಬಾಕಿ ಉಳಿದಿದೆ. ಸಾಧ್ಯವಿಲ್ಲ, ಛೀ, ಬನ್ನಿ ನಾವು ಹೋಗೋಣ. ತಪ್ಪಿನ ಅರಿವು ನನಗಾಯ್ತು. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ. ಗುರುಗಳೇ, ನನಗೆ ಮರುಜನ್ಮ ಕೊಟ್ಟ ಈ ವಿಮಲಿನ ನಾನೇ ಮದುವೆ ಆಗ್ತೀನಿ. ಸಂತೋಷ, ನೀವಿಬ್ಬರೂ ಮದುವೆ ಆಗಿ ಸುಖ ಸಂತೋಷದಿಂದ ನೂರು ಕಾಲ ಬಾಳಿ. ಹೊರಡಿ. ಮಗ, ಸೆಟಪ್ ಎಲ್ಲ ಚೆನ್ನಾಗಿದೆ. ಒಂದು ಫಿಗರ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತಲ್ಲ. ಎಲ್ಲ ಸೆಟ್ ಆಗಿತ್ತಪ್ಪ, ಲಾಸ್ಟಲ್ಲಿ ಕಾಗೆ ಹರಿಸ್ಬಿಟ್ಲು. ಅಯ್ಯೋ, ಇವಾಗ ಏನರ ಮಾಡೋದು? ಫಿಗರ್ ಬೇಕೇ ಬೇಕಪ್ಪ. ಸಖತ್ತ ಗವಳೆ, ಕೇಳಿ ಮುಗಿದಿಲ್ಲ, ಮರ ಕೊಟ್ಬಿಟ್ಟೆ. ಸೂಪರ್ ಪೀಸ್, ಸೂಪರ್. ಏಯ್ ಸರಿ, ನಾನೇ ಫಸ್ಟ್. ಸರಿ ಹೋಗಪ್ಪ. ಕುಡ್ದಿದ್ಯಾ? ಹುಷಾರು. ಅದೇ ಹುಷಾರ್. ಸುಗ ಸುಗಕ್ಕೆ ಮೂರೇ ಮೆಟ್ಲು. ಬಾ ಮಲ್ಕ ಮಲ್ಕ ಮಲ್ಕ. ನಿನ್ ಸುಂದರ ಮಗ ತರ್ಸ. ಗೊತ್ತಾಗ್ಲಿಲ್ವಾ ಕಮಲಿ?
ನಾನು ಹೋಗ್ತೀನಿರೋ ನಾನು ನಾನು ಬೇಡ ಬಿಟ್ಬಿಡು ಬಿಟ್ಬಿಡು ಬೇಡ ಬೇಡ ಬಿಟ್ಬಿಡು ಜಾಗೀರ್ದಾರ್. ನಿಮ್ಮ ಹೆಸರು?
ಮದನ್, ಡಾಕ್ಟರ್ ಮದನ್. ಓ, ವಾಟ್ ಎ ನೈಸ್ ನೇಮ್. ನಿಮ್ಮ ಈ ಸ್ಮಾರ್ಟ್ ಪರ್ಸನಾಲಿಟಿಗೆ ಅದೆಷ್ಟು ಸಣ್ಣ ಹೆಸರು. ಅದು ಮದನ್ ಅಲ್ಲ, ಮದನ. ನಿಶಾ, ಈವನ್ ಯು ಟು ಲುಕ್ ವೆರಿ ಪ್ರಿಟಿ. ಥ್ಯಾಂಕ್ ಯು. ನಮ್ಮೂರು ಮಂಗಳೂರು. MBAಗೆ ಈ ಊರಿನ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಆದರೆ ಈ ಊರು ಹೊಸ್ತು. ಸದ್ಯಕ್ಕೆ ಹೋಟೆಲಲ್ಲಿ ಉಳ್ಕೊಂಡಿದ್ದೀನಿ. ಪಿಜಿ ಹುಡುಕ್ತಾ ಇದ್ದೀನಿ. ಓ, ಹಾಗಾದ್ರೆ ಅನ್ಮ್ಯಾರಿಡ್? ಇನ್ನು ಮದುವೆ ಗಿದುವೆ ಇನ್ನೂ ಇಲ್ಲ. ಏನ್ ಯೋಚಿಸ್ತಾ ಇದ್ದೀರಾ? ನಥಿಂಗ್, ನಥಿಂಗ್, ನಥಿಂಗ್. ಹಾಗಾದ್ರೆ ನನಗೆ ಇಲ್ಲಿ ಪಿಜಿಗೆ ಸೇರಿಸೋದಕ್ಕೆ ಹೆಲ್ಪ್ ಮಾಡ್ತೀರಾ? ಯಾ, ಶೋರ್, ವೈ ನಾಟ್, ಹೋಗೋಣ. ಹಾ, ಬನ್ನಿ. ಬೈ ದಿ ಬೈ, ಥ್ಯಾಂಕ್ ಯು. ಓಕೆ. ನಿಶಾ, ನಿಮ್ಮ ಹೋಟ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಮನೆ ಕ್ರಾಸ್ ಮಾಡ್ಕೊಂಡೇ ಹೋಗ್ಬೇಕು. ವೈ ಡೋಂಟ್ ಯು ಕಮ್ ಟು ಮೈ ಹೌಸ್? ನಿಮ್ಮ ಮನೆಗ? ಎಸ್. ಅಲ್ಲ, ನಾನು ನಿಮ್ಮ ಮನೆಗೆ ಬಂದ್ರೆ. ನಮ್ಮ ಮನೇಲಿ ನಾನೊಬ್ಬನೇ ಇರೋದು. ಐ ಆಮ್ ಸ್ಟಿಲ್ ಅ ಬ್ಯಾಚುಲರ್, ಯು ನೋ. ಇನ್ನು ನನಗೆ ಮದುವೆನೂ ಆಗಿಲ್ಲ. ಹಾಗಾದ್ರೆ ನಿಮ್ಗೆ ತುಂಬಾ ಗರ್ಲ್ ಫ್ರೆಂಡ್ಸ್ ಇರ್ಬೇಕು ಅಲ್ವಾ? ಎಸ್, ಇದಾರೆ, ತುಂಬಾ ಜನ ಇದ್ದಾರೆ. ಅಂದ್ರೆ ಗರ್ಲ್ ಪೇಷಂಟ್ಸ್ ಇದಾರೆ ಅಂತ. ವಾಟ್ ಎ ಜೋಕ್. ಈಗ ನಮ್ಮ ಮನೆಗೆ ಬರೋಕೆ ಏನಾದರೂ ಅಭ್ಯಂತರ? ಅಬ್ಸಲ್ಯೂಟ್ಲಿ ನಾಟ್. ಬೈ ದಿ ಬೈ ಮದನ್, ನೀವು ಡಾಕ್ಟರ್ ಅಂದ್ರಲ್ವಾ? ಯಾವ್ದ್ರಲ್ಲಿ ನೀವು ಸ್ಪೆಷಲೈಸ್? ಐ ಆಮ್ ಎ ಸೆಕ್ಸಾಲಜಿಸ್ಟ್. ಓ, ಲೈಂಗಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡೋನು. ನಿಮ್ಮ ಹತ್ರ ಲೈಂಗಿಕ ಸಮಸ್ಯೆ ಅಂತ ಬಂದ್ರೆ ಎಷ್ಟು ದಿನ ತಗೋತೀರಾ ಪರಿಹಾರ ಕೊಡಕ್ಕೆ? ವಾಟ್ ಎ ಜೋಕ್. ಸಾಧ್ಯ ಇಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ. ಭಾರಿ ಉಪದ್ರವ ಮಾರಾಯ. ಅದೇನ್ ಸಾಧ್ಯ ಇಲ್ಲ? ನನ್ನ ಕೈಲಿ ಸಾಧ್ಯ ಇಲ್ಲ. ಅದೇನ್ ಬಿಡ್ಸಿ ಹೇಳಿ. ಸ್ವಲ್ಪ ವಿಷ ಕೊಡ್ತೀರಾ? ವಿಷನ ನಿಮಗ? ನನಗ ಎಂತ, ನಾನು ಸತ್ತರೆ ನಿಮಗೆ ಸಮವ? ನಾನು ಹೇಳಿದ್ದು ನನಗಲ್ಲ, ಅಡಿಗೆ ಮನೆಯಲ್ಲಿ ಇಲಿಗಳ ಫ್ಯಾಮಿಲಿಯೇ ಇದೆ, ಅದಕ್ಕೆ ಹಾಕಲೇಕೆ. ಅಷ್ಟೇನಾ? ಎಂತ ಅಷ್ಟೇನಾ, ನಾನು ಅವತ್ತಿನಿಂದ ಹೇಳ್ತಾ ಇದ್ದೇನೆ, ಒಂದು ಲಗ್ನ ಆಗಿ ಲಗ್ನ ಆಗಿಂತ ನನ್ನ ಮಾತೇ ಕೇಳುವುದಿಲ್ಲ ನೀವು. ನೀವಿರ್ಬೇಕಾದ್ರೆ ನಾನ್ ಯಾಕೆ ಮದುವೆ ಆಗ್ಲಿ? ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಹೇಳಿದ್ದು ನೀವು ಹೆಣ್ಣನ್ನು ಲಗ್ನ ಆಗಿ ಅಂತ. ಸರಿ, ಆಗೋಣ ಬಿಡಿ, ಟೈಮ್ ಆಯ್ತು. ಅಲ್ಲ ರಾಯ್ರೆ, ಎಂತ ಟೈಮ್ ಆಯ್ತು, ನನ್ನ ಮಾತು ಕೇಳಿ. ಬರ್ತೀನಿ. ಅಲ್ಲ ಅಲ್ಲ, ಎಂತ ಬರ್ತೀನಿ, ಎಂತ ಬರ್ತೀನಿ? ಈ ಜನಕ್ಕೆ ಬುದ್ಧಿ ಬರುವುದು ಯಾವಾಗ? ಈ ಮನೆಗೆ ಹೆಣ್ಣು ಬರುವುದು ಯಾವಾಗ? ನನಗೆ ಅಡಿಗೆ ಮನೆಯಲ್ಲಿ ರೆಸ್ಟ್ ಸಿಗುವುದು ಯಾವಾಗ? ಆ ಕೃಷ್ಣ ಪರಮಾತ್ಮನೇ ಬಲ್ಲ. ಹಲೋ, ಅವರು 11ಕ್ಕೆ ಬರ್ತಾರ್ರೀ, ನೀವು 12ಕ್ಕೆ ಬರ್ರಿ.
ಗುಡ್ ಮಾರ್ನಿಂಗ್ ರೀ ಸರ್. ಗುಡ್ ಮಾರ್ನಿಂಗ್. ಓಕೆ ಮೇಡಮ್, ನಿಮ್ಮ ಹೆಸರು ಮೇಡಮ್? ನಿರ್ಮಲ. ಓಕೆ. ನಮಸ್ಕಾರ ರೇಣುಕಾ ಮಳಗಿ ಅವ್ರಿಗೆ. ಓ ನಮಸ್ಕಾರ ರೀ ಮಾಧುರಿ ಅವರ, ಸರಿ ಆ ಟೈಮಗ್ ಬಂದಿರಿ. ಏನಿವತ್ತು ಬಹಳ ಚಲೋ ಕಾಣಿಸಕತ್ತೀರಿ. ನಿಮ್ದ ಅಪಾಯಿಂಟ್ಮೆಂಟ್, ಹೋಗ್ರಿ ಒಳಗ್ ಹೋಗ್ರಿ. ಥ್ಯಾಂಕ್ಸ್ ರೀ. ನಮಸ್ಕಾರ ಸರ್. ನಮಸ್ತೆ. ಏನು ಮತ್ತೆ ಸಮಸ್ಯೆನಾ? ಹೌದು ಸರ್, ಇದುವರೆಗೂ ಇದ್ದ ಸಮಸ್ಯೆ ಈಗಿಲ್ಲ. ಆದ್ರೆ ಈಗೀಗ ಅವರು ನನಗೆ ಸಮಾಧಾನ ಆಗೋ ರೀತಿಯಲ್ಲಿ ಪ್ರೀತಿ ಮಾಡ್ತಾ ಇಲ್ಲ. ಬಹುಶಃ ಬೇರೆ ಹುಡುಗಿ ಜೊತೆ ಸಂಬಂಧ ಇರಬೇಕು ಅನ್ಸುತ್ತೆ. ನೋಡಿ ಮಾಧವಿ ಅವರೇ, ನಿಮ್ಗ್ ಬನ್ನಿ, ಮನೆ ಹತ್ರ ಬಂತು. ಅಯ್ಯಾ ಉಡುಪಿ ಕೃಷ್ಣ, ಅಂತೂ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿಯಲ್ಲ. ನಮ್ಮ ಯಜಮಾನರಿಗೆ ಒಳ್ಳೆ ಜೋಡಿ. ಕೃಷ್ಣ ಕೃಷ್ಣ ಕೃಷ್ಣ. ಪ್ಲೀಸ್. ಓಹ್ ವಾಟ್ ಎ ವಂಡರ್ಫುಲ್ ಹೌಸ್. ದಿಸ್ ಇಸ್ ಮೈ ಒನ್ ಅಂಡ್ ಓನ್ಲಿ ಸ್ವೀಟ್ ಬಂಗ್ಲೋ. ಹೌ ಡಸ್ ಇಟ್ ಲುಕ್? ವೆರಿ ನೈಸ್. ಪ್ಲೀಸ್ ಸಿಟ್ ಡೌನ್. ಥ್ಯಾಂಕ್ ಯು. ಕಾಫಿ ಆಗುತ್ತಾ ಇಲ್ಲ? ನಂಗೆ ಹಾಟ್ ಹಾಟ್ ಕಾಫಿ ಅಂದ್ರೆ ತುಂಬಾ ಇಷ್ಟ. ಭಟ್ರೆ ಕಾಫಿ ತಂದೆ. ಅರೇ ನಾನೇನು ಹೇಳಲಿಲ್ಲ, ಕಾಫಿ ತಂದ್ ಬಿಡ್ರಿ. ನೋಡಿ ರೇ, ಯಾರ್ಯಾರಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತುಂಟು. ಅದಕ್ಕೆ ಬಿಸಿ ಬಿಸಿ ಕಾಫಿ ತಂದಿದ್ದೇನೆ, ತೆಗೆದುಕೊಳ್ಳಿ ಮೇಡಮ್, ತೆಗೆದುಕೊಳ್ಳಿ. ಥ್ಯಾಂಕ್ ಯು. ನೋ ನೋ ಮೆಡಿಸನ್. ಇವ್ರೆ ನಮ್ ಭಟ್ರು ಮಹಾಬಲ. ಈಗ ಸ್ವಲ್ಪ ಬಲ ಕಮ್ಮಿ ಆಯ್ತು. ನಮ್ ತಂದೆ ತಾಯಿ ತೀರ್ಕೊಂಡಾಗಿಂದ ನನಗೆಲ್ಲ ಇವ್ರೇನೆ. ಮೇಡಮ್ ಸಕ್ಕರೆ ಕಮ್ಮಿ ಇದ್ರೆ ಹೇಳಿ, ಇಲ್ಲಿದೆ ಹಾಕ್ತೇನೆ. ಭಟ್ರೆ ಅವ್ರಿಗೆ ಸಕ್ಕರೆ ಬೇಕಾದ್ರೆ ನಾನು ಹಾಕ್ತೀನಿ, ನೀವು ದಯವಿಟ್ಟು ಅಲ್ಲಿ ಇಟ್ಬಿಟ್ಟು ಹೊರಡಿ. ಗೊತ್ತಾಯ್ತು ಗೊತ್ತಾಯ್ತು. ಶಿವಪೂಜೆಯಲ್ಲಿ ಕರಡಿಗೇನು ಕೆಲಸ? ಹೊಸ ಬಾಳಿನ ಹೊಸಿಲಲ್ಲಿ ನಿಂದಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೇಗಿತ್ತು ಕಾಫಿ? ಫೈನ್. ನಿಶಾ, ನಂದೊಂದು ಸ್ಮಾಲ್ ಸಜೆಷನ್. ಏನದು? ಏನಿಲ್ಲ, ನೀವ್ಯಾಕೆ ಪಿಜಿ ಗಿಜಿ ಅಂತ ಹುಡುಕ್ಬೇಕು? ನಮ್ದೇ ಒಂದು ಔಟ್ ಹೌಸ್ ಇದೆ, ನೀವ್ ಇಷ್ಟಪಟ್ರೆ ಅಲ್ಲೇ ಉಳ್ಕೋಬಹುದು. ಹಾಗಾದ್ರೆ ಶೋರ್. ನಿಶಾ, ಇಫ್ ಯು ಡೋಂಟ್ ಮೈಂಡ್, ನಾನು 11 o'clock ಕ್ಲಿನಿಕ್ ಹೋಗ್ಬೇಕು. ಪೇಷಂಟ್ಸ್ ಎಲ್ಲ ವೇಟ್ ಮಾಡ್ತಿರ್ತಾರೆ. ಭಟ್ರು ಮನೆ ತೋರಿಸಿದ್ರೆ ನಿಮ್ಗೆ ಆಗ್ಬೋದಾ? ಭಟ್ರೆ ಬಂದೆ. ಏನಿಲ್ಲ, ಇವ್ರಿಗೆ ಔಟ್ ಹೌಸ್ ಎಲ್ಲ ತೋರಿಸ್ಬೇಕು, ನಾನು ತೋರಿಸ್ತೇನೆ. ರಾತ್ರಿ ಡಿನ್ನರ್ ಒಟ್ಟಿಗೆ ಮಾಡೋಣ. ಓಕೆ ಬಾಯ್. ಅಮ್ಮ ನಮ್ಮ ಯಜಮಾನರಿದ್ದಾರಲ್ಲ, ಭಾರಿ ಒಳ್ಳೆಯವರು. ಇವ್ರ ತಂದೆಯವರು ಇದ್ರಲ್ಲ, ಅವರಿಲ್ಲ ಬಿಡಿ, ಬನ್ನಿ ಬನ್ನಿ ಬನ್ನಿ. ಔಟ್ ಹೌಸ್ ಈ ಮನೆ ಹಿಂಭಾಗದಲ್ಲಿ ಉಂಟು, ಬನ್ನಿ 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 ಬನ್ನಿ. ನಮಸ್ತೆ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ನನ್ನ ಹೆಸರು ನವೀನ್ ಅಂತ. ಒಂದ್ ನಿಮಿಷ. ಹಲೋ ಸರ. ಹೇಳಿ. ಒಬ್ರು ಪೇಷಂಟ್ ಬಂದಾರ, ಕಳಿಸ್ಲೇನ್ರಿ? ಹಾ ಕಳಿಸಿ ಮಾ. ಸರ್ ನೀವು ಹೋಗ್ಬೋದ್ರಿ. ಥ್ಯಾಂಕ್ ಯು ಮ್ಯಾಮ್. ಓಕೆ ವೆಲ್ಕಮ್. ನಮಸ್ತೆ ಸರ್. ನಮಸ್ತೆ, ಪ್ಲೀಸ್ ಸಿಟ್ ಡೌನ್. ಥ್ಯಾಂಕ್ ಯು ಸರ್. ಹೇಳಿ, ಏನ್ ನಿಮ್ ಸಮಸ್ಯೆ? ಸರ್ ನನ್ನ ಸಮಸ್ಯೆ, ಮದುವೆ ಆಗಿ ಒಂದ್ ವಾರ ಆಯ್ತು, ಆದ್ರೆ ನಿನ್ನೆ ನನ್ನ ಫಸ್ಟ್ ನೈಟ್ ಆಯ್ತು. ಏನಾದ್ರೂ ಸಮಸ್ಯೆ ಆಯ್ತಾ? ಸರ್ ಮೊದಲೇ ರಾತ್ರಿ ಗಂಡ ಹೆಂಡತಿ ಕೂಡ್ದಾಗ ಅಲ್ಲಿ ಸಾಮಾನ್ಯವಾಗಿ ರಕ್ತ ಬರುತ್ತೆ ಅಂತ ಹೇಳ್ತಾರೆ ಹಿರಿಯರು. ಅದು ಗಂಡ ನನಗೆ ಚೆನ್ನಾಗಿ ಗೊತ್ತು, ಆತ ಅಂಥವನಲ್ಲ. ನಿಮಗೇನು ಸಮಸ್ಯೆ ಅಂತ ಚೆಕ್ ಮಾಡ್ತೀನಿ, ಬನ್ನಿ ಬನ್ನಿ. ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಲ್ವಾ, ಪ್ಲೀಸ್ ಕೋಆಪರೇಟ್.
ನಿಮ್ಗೇನು ಸಮಸ್ಯೆನೇ ಇಲ್ಲ. ಹಾಗಂತೀರಾ? ಇದು ಗಂಡು ಮತ್ತು ಹೆಣ್ಣು ಪರಸ್ಪರ ಸ್ಪಂದಿಸೋದ್ರಲ್ಲಿ ಏನಾದ್ರೂ ಲೋಪ ಇರಬಹುದು ಅನ್ಸತ್ತೆ. ನಿಮ್ದು ಒಂಥರ ಚಿಕಿತ್ಸೆನೆ ಬಿಡಿ. ನೋಡಿ, ಈಗದೆಲ್ಲ ಚರ್ಚೆ ಬೇಡ. ಮೊದಲು ನಿಮ್ ಮನೆಗೆ ಹೋಗಿ ನಾನು ಹೇಳ್ದಾಗೆಲ್ಲ ಮಾಡಿ, ಆಮೇಲೆ ಅದ್ರ ಪ್ರಭಾವ ಏನು ಅಂತ ಫೋನ್ ಮಾಡಿ ತಿಳಿಸಿ. ಓಕೆ ಡಾಕ್ಟರ್. ಓಕೆ ಬರ್ತೀನಿ. ಬರ್ತೀನಿ. ಆಯ್ತ್ರಿ, ಬರ್ರಿ. ಬಾಯ್. ಆ ಬಾಯ್. ಸರ ಏನ್ ಬೇಕು? ಅಲ್ರಿ ಸರ, ಎಲ್ರ ಸಮಸ್ಯೆನೂ ಸರಿ ಮಾಡ್ತೀರಿ, ಆದ್ರ ನನ್ ಸಮಸ್ಯೆನ್ ಮಾತ್ರ ಸರಿ ಮಾಡ್ಲಿ ನೋಡ್ರಿ. ಅರ್ಥ ಆಗ್ಲಿಲ್ಲ, ಏನ್ ನಿನ್ ಸಮಸ್ಯೆ? ನನ್ ಸಮಸ್ಯೆ ನಿಮಗ್ ಗೊತ್ತಾಯ್ತಲ್ರಿ ಸರ. ಮೊದ್ಲು ನಾನ್ ಹೇಳೋದನ್ನ ನೀ ಕೇಳು. ಈ ವಿಷಯದಾಗ ನೀವ್ ಹೇಳ್ದಂಗ್ ಕೇಳ್ತೀನ್ರಿ, ಆದ್ರ ನನ್ ಸರ್ದಿ ಯಾವಾಗ ಬರ್ತೈತ? ಏನ ಏನಂದ್ರಿ? ಏನಿಲ್ಲ ಬಿಡ್ರಿ ಸರ. ಪೇಷಂಟ್ ಚೆಕಪ್ ರೂಮ್ದು ಡೋರ್ ಲಾಕ್ ಕಿತ್ತೋಗಿ ಎಷ್ಟ್ ದಿನ ಆಗಿದೆ? ಆ ಕಾರ್ಪೆಂಟರ್ನ ಕರೆಸಿ. ಓಕೆ, ಫಸ್ಟ್ ಅದನ್ನ ರೆಡಿ ಮಾಡಿಸಿ. ಅಯ್ಯೋ ಶಿವನ, ಅದ ನನ್ ಸಿನಿಮಾ ಥಿಯೇಟರ್, ಅದನ್ ಮುಚ್ಚಿದ್ರ ನನ್ ಎಲ್ಲ ಕಲರ್ ಸಿನಿಮಾನು ಮಣ್ಣಾಗ್ತವಲ್ಲೋ ಶಿವನ. ಅದ್ ಹಂಗ ಇರ್ಲಿ ಬಿಡ್ರಿ. ಏನಂದ್ರಿ? ಏನಿಲ್ಲ ಬಿಡ್ರಿ ಸರ. ನಿಮ್ದೊಳ್ಳೆ. ಹಲೋ. ಹಲೋ ಡಾಕ್ಟ್ರೇ, ನೀವು ಕೊಟ್ಟ ಚಿಕಿತ್ಸೆ ತುಂಬಾನೇ ಕೆಲಸ ಮಾಡ್ತು. ಇವತ್ತು ನಮ್ಮ ಯಜಮಾನ್ರು ನನ್ನ ಜೊತೆ ತುಂಬಾ ಸಂತೋಷವಾಗಿದ್ರು. ತುಂಬಾ ಥ್ಯಾಂಕ್ಸ್ ಡಾಕ್ಟರ್. ಓಕೆ, ಒಳ್ಳೇದಾಗ್ಲಿ. ಗುಡ್ ನೈಟ್. ಗುಡ್ ನೈಟ್. ನಿಜಾನ ಸರ್? ಹೌದು. ಹಾಗಾದ್ರೆ ನಿನ್ನೆ ರಾತ್ರಿ ಹಾಗಾಗ್ಲಿಲ್ಲ ಸರ್. ಅದಕ್ಕೇನೀಗ? ಅಲ್ಲ ಸರ್, ಅದು ಹಾಗಾದ್ರೆ ಮಾತ್ರ ಅವಳು ಕನ್ಯೆ, ಇಲ್ದಿದ್ರೆ ಅವಳು ಮೊದ್ಲೇ ಎಲ್ಲಾದ್ರೂ. ಅಂದ್ರೆ ನಿಮ್ಗೆ ಅವಳು ಕೌಮಾರ್ಯ? ಅದೇ ಇಂಗ್ಲಿಷ್ ಅಲ್ಲಿ ವರ್ಜಿನಿಟಿ ಅಂತಾರಲ್ಲ, ಅದ್ರ ಮೇಲೆ ನಿಮ್ಗೆ ಅನುಮಾನ ಬಂದಂಗ ಆಯ್ತು. ಹೌದಾ? ಹೌದು ಡಾಕ್ಟ್ರೆ, ಅದಕ್ಕೆ ನಾನ್ ನಿಮ್ಮ ಹತ್ರ ಕೇಳಕ್ ಬಂದೆ. ಅವಳು ಈ ಮೊದ್ಲೇ ಎಲ್ಲಾದ್ರೂ? ಒಂದ್ ನಿಮಿಷ ಇಲ್ಲಿ ಕೇಳಿ. ಹೇಳಿ ಡಾಕ್ಟ್ರೆ. ನೋಡಿ ನವೀನ್, ನಿಮ್ ಅನುಮಾನ ಏನೋ ಸರಿ, ಆದ್ರೆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಒಂದು ತೆಳುವಾದ ಪೊರೆ ಇರುತ್ತೆ, ಅದು ಹೀಗೆ ಮೊದಲನೇ ರಾತ್ರಿಲಿ ಹರಿದ್ರೆ ಆಗ ರಕ್ತ ಬರುತ್ತೆ, ಬರ್ಲೇಬೇಕು. ಅದೇ ಡಾಕ್ಟ್ರೆ, ಆ ತರ ಆಗ್ಲಿಲ್ಲ. ನನಗೆ ತುಂಬಾ ಆತಂಕ ಆಗಿರುತ್ತೆ, ಅನುಮಾನ ಕೂಡ ಬಂದಿರುತ್ತೆ, ಅದೆಲ್ಲ ಸಹಜ. ಆದ್ರೆ ಒಂದು ವಿಚಾರ ಇದೆ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಆ ಪೊರೆ ಎಷ್ಟು ತೆಳುವಾಗಿರುತ್ತೆ ಅಂದ್ರೆ, ಅಕಸ್ಮಾತ್ ಅದಕ್ಕೇನಾದ್ರೂ ತಗಲಿದ್ರೆ ಹರಿದೋಗುತ್ತೆ. ತಗಲೋದ್ ಬಿಡಿ, ಇವತ್ತಿನ ಜನರೇಷನ್ ಹುಡುಗಿರು ಜಂಪಿಂಗು ಸ್ಕಿಪ್ಪಿಂಗು ಅದು ಇದು ಅಂತ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ತೊಡಗಿದಾಗ ಅದು ತಾನೇ ತಾನಾಗಿ ಹರಿದೋಗುತ್ತೆ, ಅದವ್ರಿಗೆ ಗೊತ್ತೇ ಇರಲ್ಲ. ಆದ್ರಿಂದ ನೀವು ಫಸ್ಟ್ ನೈಟ್ ಅಲ್ಲೇ ಅದು ಹರಿಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪು. ಹೌದು ಸರ್, ನನ್ನ ಹೆಂಡತಿ ಕಥಕ್ ಡ್ಯಾನ್ಸರ್. ನೋಡಿದ್ರ, ನಿಮ್ ಸಮಸ್ಯೆಗೆ ಉತ್ತರ ಸಿಕ್ತು. ಇರ್ಬೋದು ಸರ್. ಇರ್ಬೋದಲ್ಲ, ಅದೇ ಕಾರಣ. ಈ ನಿಮ್ಮ ಅನುಮಾನದ ನೇಚರ್ನ ಬಿಟ್ಬಿಡಿ. ಪೂರ್ತಿ ವಿಷಯ ತಿಳ್ಕೊಳ್ದೇ ಇರೋರೇ ಈ ತರ ಎಲ್ಲ ಮಾತಾಡೋದು, ಮಿಸ್ಗೈಡ್ ಮಾಡೋದು, ದಾರಿ ತಪ್ಪಿಸೋದು. ಅನುಮಾನಂ ಪೆದ್ದ ರೋಗಂ ಅಂತ ತೆಲುಗಲ್ಲೊಂದು ಗಾದೆನೇ ಇದೆ. ಸರಿ, ನಿಜ ಡಾಕ್ಟ್ರೆ, ತುಂಬಾ ಥ್ಯಾಂಕ್ಸ್. ನನಗೀಗ ಜ್ಞಾನೋದಯ ಆಯ್ತು, ಸಮಾಧಾನನೂ ಆಯ್ತು, ನನಗಿರೋ ಟೆನ್ಷನ್ ಎಲ್ಲ ಹೋಯ್ತು ಸರ್. ಓಕೆ, ಹ್ಯಾಪಿ ಮ್ಯಾರಿಡ್ ಲೈಫ್, ಗುಡ್ ಲಕ್. ಥ್ಯಾಂಕ್ ಯು ಸರ್. ನಮಸ್ತೆ ಸರ್, ಬರ್ತೀನಿ. ಸರ. ಹಾ, ಏನು? ಅಲ್ಲ ಸರ, ನೀವು ಹೆಂಗಸ್ರಿಗೆ ಚಿಕಿತ್ಸೆ ಕೊಡಕಲ್ದ ಗಂಡಸ್ರಿಗೂ ಚಿಕಿತ್ಸೆ ಕೊಡಕ್ ಹತ್ತೀರಿ? ನನಗೆ ಯಾವಾಗ್ರಿ? ನಿನ್ ತಲೆ ಸರಿ ಇಲ್ಲ, ನಿನ್ ಮೆದುಳಿಗೆ ಟ್ರೀಟ್ಮೆಂಟ್ ಆಗ್ಬೇಕು. ಇರು, ನನ್ನ ಫ್ರೆಂಡು ಸೈಕಿಯಾಟ್ರಿಕ್ ಡಾಕ್ಟರ್ ಮನೋಹರ್ ಹತ್ರ ಕಳಿಸ್ತೀನಿ, ಟ್ರೀಟ್ಮೆಂಟ್ ತಗೋ. ಏ ಹೋಗ್ರಿ, ನೀವ್ ಕೊಡ್ರಿ ಅಂದ್ರ ಬ್ಯಾರ ಹತ್ರ ಕಳಿಸ್ತೀರಿ? ನನ್ ತಲಿ ಸರಿ ಅದರಿ,
ಇಲ್ದಿದ್ರ ನಿಮ್ಮ ಆಂಟಿ ಹತ್ ಸಲ ಫೋನ್ ಮಾಡಿದ್ದ ನಂಗ್ ಹೆಂಗ್ ನೆನ್ಪಿರ್ತಿತ್ತ? ಇವತ್ತ ಅವ್ರ ಮನಿಗ ಹೋಗಾಕ ಬೇಕಂತ ಪೂಜೆ ಆಯ್ತಂತ. ಹೌದು, ನನ್ಗೂ ಫೋನ್ ಬಂದಿತ್ತು, ಆದ್ರೆ ಮಾತಾಡಕಾಗ್ಲಿಲ್ಲ. ಈಗಾರ ಫೋನ್ ಹಚ್ಚರಲ್ಲ. ಈಗ ಬೇಡ ಬಿಡು, ನಾನೇ ಅಲ್ಲಿ ಹೋಗ್ತೀನಿ. ಈ ಡಾಕ್ಟರ್ಗೆ ನನ್ ಸೌಂದರ್ಯ ಸವಿಯೋ ರಸಿಕತೆನೆ ಇಲ್ಲ. ಆಂಟಿ. ಓ ಮದನ್, ಬಾ ಬಾ, ಪ್ರಸಾದ ಕೊಡ್ತೀನಿ ತಗೋ.